ನಮಸ್ಕಾರ ಲೆಟ್ಸ್ ಸ್ಟಾರ್ಟ್ ವಿತ್ ದ ಚಾಪ್ಟರ್ ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ದಿಸ್ ಚಾಪ್ಟರ್ ಈಸ್ ದ ಸೆಕೆಂಡ್ ಚಾಪ್ಟರ್ ಇನ್ ದ ಟೋಟಲ್ ಸಿಲೆಬಸ್ ಆಫ್ ದ ಬಯಾಲಜಿ ಸಬ್ಜೆಕ್ಟ್ ಇನ್ ಫಸ್ಟ್ ಪಿ ಯು ಸಿ ಆ್ಯಂಡ್ ಎ ಮೆಂಬರ್ ಎ ಪಾರ್ಟ್ ಆಫ್ ದ ಯೂನಿಟ್ ಒನ್ ಯು ಹ್ಯಾವ್ ಫೋರ್ ಚಾಪ್ಟರ್ಸ್ ಇನ್ ಯೂನಿಟ್ ಒನ್ ಲಿವಿಂಗ್ ವರ್ಲ್ಡ್ ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ಪ್ಲಾಂಟ್ ಕಿಂಗ್ಡಮ್ ಆ್ಯಂಡ್ ಆನಿಮಲ್ ಕಿಂಗ್ಡಮ್ And this is the most basic one, right? Those who are preparing for competitive exams also, this chapter plays a major role, right? The biodiversity. And ee chapter nalli now the bere bere jeevigala vargagalanna avugala gunalakshanagalanna avugala gunanadategalanna we are going to study in this particular chapter. Fine. See, we already know that the entire world has got about 1.8 or 1.7 to 1.8 millions of species. ಇಡೀ ಪ್ರಪಂಚದಲ್ಲಿ ನಮಗೆ ಗೊತ್ತಿರುವ ಪ್ರಕಾರ ಸಾಮಾನ್ಯ 1.7 ರಿಂದ 1.8 ತನಕ 8 ಲಕ್ಷ ಮಿಲಿಯನ್ ದ ತನಕ ಜೀವಿಗಳಿದ್ದಾವೆ ರೈಟ್ ಆ್ಯಂಡ್ ದಿಸ್ ವಿಲ್ ಇನ್ಕ್ಲೂಡ್ ಆಲ್ ದ ಆರ್ಗ್ಯಾನಿಸಮ್ಸ್ ದ ಆಲ್ ದ ಯೂಕ್ಯಾರಿಯೋಟ್ಸ್ ಆ್ಯಂಡ್ ಆಲ್ ದ ಯುನಿಸೆಲ್ಯುಲಾರ್ ಟು ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಫ್ರಮ್ ಪ್ರಿಮಿಟಿವ್ ಟು ಅಡ್ವಾನ್ಸ್ಡ್ ಗ್ರೂಪ್ಸ್ ಆಫ್ ಆರ್ಗ್ಯಾನಿಸಮ್ಸ್ ಸೊ ಎಲ್ಲ ರೀತಿಯ ಜೀವಿಗಳು ಕೂಡ ಇದರೊಳಗೆ ಬರ್ತದೆ ಇದು 1.7 to 1.8 ಮಿಲಿಯನ್ ಅಂದರೆ ಅರ್ಥ ಏನು ಯಾವುದೆಲ್ಲ ಈಗಾಗಲೇ ಗುರುತಿಸಲ್ಪಟ್ಟು ಹೆಸರಿಸಲ್ಪಟ್ಟಿವೆ ಅವುಗಳು ಹೆಸರು ಕೊಟ್ಟ ಪ್ರಾಣಿಗಳು ಹೆಸರಂದರೆ ಯಾವ ಹೆಸರು ನನ್ನ ನಿನ್ನ ಹೆಸರಲ್ಲ ಇಲ್ಲಿ ಹೆಸರು ಅಂತ ಹೇಳಿದ್ರೆ ಸೈಂಟಿಫಿಕ್ ನೇಮ್ಸ್ ಜೀನಸ್ ಆ್ಯಂಡ್ ಸ್ಪೀಷೀಸ್ ನೇಮಲ್ಲಿ ಐಡೆಂಟಿಫೈ ಆಗಿರುವಂಥದ್ದು ಗುರುತಿಸಲ್ಪಟ್ಟಿರುವಂತಹ ಜೀವಿಗಳ ಸಂಖ್ಯೆ ಈಗಿನ ಪ್ರಕಾರ ಎಷ್ಟು 1.7 to 1.8 ಮಿಲಿಯನ್ಸ್ ಇಷ್ಟೇ ಇರುದಾ ಅಂತ ಕೇಳಿದ್ರೆ ಗೊತ್ತಿಲ್ಲ ಇನ್ನೂ ಇಷ್ಟೇ ಇರ್ಬೋದು ಐಡೆಂಟಿಫಿಕೇಷನ್ಗೆ ನಮಗೆ ಗೊತ್ತಿಲ್ಲದೇ ಇರೋದು ಹಾಗಾದ್ರಿಂದ ನಮಗೆ ಗೊತ್ತಿರುವುದು ಎಷ್ಟು ಅಂತ ಕೇಳಿದ್ರೆ ಇಷ್ಟು ಹಾಗಾಗಿ ಇಷ್ಟು ಇರುವಂಥ ಜೀವಿಗಳನ್ನು ಸ್ಟಡಿ ಮಾಡೋದು ಹೇಗೆ ಹೌ ಟು ಸ್ಟಡಿ ಆಲ್ ದೀಸ್ ಸಚ್ ಎ ಹ್ಯೂಜ್ ನಂಬರ್ ಆಫ್ ಆರ್ಗ್ಯಾನಿಸಮ್ಸ್ ಅಂಡರ್ ಒನ್ ಸಿಂಗಲ್ ಹೆಡ್ಡಿಂಗ್ ಇಟ್ ಈಸ್ ನಾಟ್ ಪಾಸಿಬಲ್ ಅಲ್ವಾ ವಿ ಹ್ಯಾವ್ ಟು divide them into many groups so that our study becomes easy our study becomes convenient hagadrinda ivattu ninne vishaya alla adu eshto shatamanagalinda vijnanigalellaru kuda jeevigalanna vargikarana madlikke prayatnistha iddare for centuries together the scientists have been trying to classify organisms understood ಅದು ಅವರವರಿಗೆ ಅವರವರ ಅಪ್ರೋಚ್ ಅವರು ಯಾವ ರೀತಿಯಲ್ಲಿ ಅವರ ದೃಷ್ಟಿಕೋನಕ್ಕೆ ಅನುಗುಣವಾಗಿ ವರ್ಗೀಕರಣ ಮಾಡಿಕೊಂಡು ಬಂದಿದ್ದಾರೆ ಸೊ ಅದು ಹೇಗೆಲ್ಲ ಆಗಿದೆ ಅನ್ನೋದನ್ನು ನಾವು ಈ ಚಾಪ್ಟರ್ನಲ್ಲಿ ಕಲಿತೇವೆ ಸೊ ದಿಸ್ ಬಯಾಲಾಜಿಕಲ್ ಕ್ಲಾಸಿಫಿಕೇಷನ್ ದಿಸ್ ಚಾಪ್ಟರ್ ವಿಲ್ ಇನ್ಕ್ಲೂಡ್ ದ ವೇರಿಯಸ್ ಟೈಪ್ಸ್ ಆಫ್ ಕಿಂಗ್ಡಮ್ಸ್ ಆ್ಯಂಡ್ ದ ವೇರಿಯಸ್ ಗ್ರೂಪ್ಸ್ ಆಫ್ ಈಚ್ ಕಿಂಗ್ಡಮ್ ದ ಕ್ಯಾರೆಕ್ಟರ್ಸ್ ಆಫ್ ಈಚ್ ಗ್ರೂಪ್ ಆಫ್ ಈಚ್ ಕಿಂಗ್ಡಮ್ and so many other things are included hagadrinda onnondanna navu study martta baruva right right nodona hagidre who are the people who have tried to classify organisms yaru anta janagalu jeevigalanna vargikarana golisalikke prayatnisidanta vaidya vijnanigalu yaru anta kelidre the name aristotle stands first Aristotle is one of the great scientists who has tried who is a pioneer in trying to classify organisms moolapurusharalli obba thumba jana madidare ye obba Aristotle has classified plants as well as animals okay Aristotle has classified both plants as well as animals based on what
based on morphology. Based on morphology, Aristotle has tried to classify plants as well as animals. Yenu morphology antandre, morphology means the study of external features. Antandre horaginninda noduvaga ondu jeevi hege kanistade, iga nanidene naan nodlikke hege kanutene. So that is morphology. Kannige koodle kannige kaanuvantadu. So that is morphology. So horaginninda nodlikke ondu jeevi hege kanistade annu aadharada mele Aristotle has classified plants as well as animals. How? He has classified plants into three categories. Yavadella? Herbs, shrubs, mattu trees. Idu, these are the three broad categories of plants. Now heltevalla ಗಿಡ ಪೊದೆ ಮರ ಅಂತ ಹೇಳ್ತೇವಲ್ಲ, ಅದೇ ಗಿಡ ಪೊದೆ ಮರ. ವಾಟ್ ಈಸ್ ದ ಡಿಫರೆನ್ಸ್? ವೆರಿ ಸಿಂಪಲ್. ದ ಹರ್ಬ್ಸ್ ಆರ್ ಸ್ಮಾಲ್ ಪ್ಲ್ಯಾಂಟ್ಸ್ ಆ್ಯಂಡ್ ಸಾಫ್ಟ್ ಸ್ಟೆಮ್ಡ್, ತುಂಬ ಮೆದು ಆಗಿರುವಂತಹ ಕಾಂಡವನ್ನು ಹೊಂದಿರುವಂಥದ್ದು ಹರ್ಬ್. ಮೆದು ಕಾಂಡ, ಸಣ್ಣ ಗಿಡಗಳು ಮೆದು ಕಾಂಡ, ಗಟ್ಟಿ ಇಲ್ಲದೇ ಇರುವಂಥದ್ದು ದೇ ಆರ್ ಹರ್ಬ್ಸ್. ಉದಾಹರಣೆಗೆ ಗ್ರಾಸಸ್, ಹುಲ್ಲು, ಮತ್ತು ಬಾಳೆ ಗಿಡ, ಬನಾನಾ ಪ್ಲ್ಯಾಂಟ್. ಬನಾನಾ ಪ್ಲ್ಯಾಂಟ್ ಇಸ್ ನಾಟ್ ಎ ಟ್ರೀ, ಬನಾನಾ ಪ್ಲ್ಯಾಂಟ್ ಇಸ್ ಎ ಹರ್ಬ್ ಬಿಕಾಸ್ ಇಟ್ ಈಸ್ ಅ ಸಾಫ್ಟ್ ಆ್ಯಂಡ್ ಇಟ್ ಈಸ್ ಸೈಜ್ ದೊಡ್ಡದಿರ್ಬೋದು ಬಟ್ ಇಟ್ ಈಸ್ ಮೇನ್ ಸಾಫ್ಟ್, ಸೊ ಇಟ್ ಈಸ್ ಎ ಹರ್ಬ್. ಶ್ರಬ್ ಅಂತ ಹೇಳಿದ್ರೆ ಇಟ್ ಈಸ್ ಅ ಸ್ಮಾಲ್ ಸೈಜ್, ದೇ ಆರ್ ಸ್ಮಾಲ್ ಸೈಜ್ ಬಟ್ ದೇ ಆರ್ ಹಾರ್ಡ್, ಸ್ಟೆಮ್ ಈಸ್ ವೆರಿ ಹಾರ್ಡ್, ಅಥವಾ ಅದನ್ನು ಉಡ್ಡಿ ಅಂತ ಹೇಳ್ತೇವೆ. Small sized plants but woody stems. Got it? Small sized plants with the woody stems. Adu shrubs. Iga udaharanege ixora, kepala hoo, hibiscus. Adella tumba doddalla, harada size nalli beliyuvantadu. Daswala. Adella shrub. Trees are large sized and woody. ಗಟ್ಟಿ ಇರ್ತದೆ, ಮರ ದೊಡ್ಡದಿರ್ತದೆ. ತೆಂಗಿನ ಮರ, ಅಡಿಕೆ ಮರ, ಮಾವಿನ ಮರ, ಇನ್ಯಾವುದೆಲ್ಲ ಉಂಟು ಮರಗಳು ಎಲ್ಲ, ದೇ ಆಲ್ ಕಮ್ ಅಂಡರ್ ದಿಸ್. ಹಾಗಾಗಿ ಅದು ಗಟ್ಟಿ ಉಂಟಾ ಇಲ್ವ ಅಂತ ನೋಡೋದು ಹೇಗೆ? ಮುಟ್ಟಿ ನೋಡೋದು. ಸೊ ಮಾರ್ಫಾಲಜಿ ಅಲ್ವಾ. ಸೊ ಬೇಸ್ಡ್ ಆನ್ ಮಾರ್ಫಾಲಜಿಕಲ್ ಫೀಚರ್ಸ್ ಅರಿಸ್ಟಾಟಲ್ ಕ್ಲಾಸಿಫೈಡ್ ಪ್ಲ್ಯಾಂಟ್ಸ್ ಇಂಟು ಹರ್ಬ್ಸ್, ಶ್ರಬ್ಸ್ ಆ್ಯಂಡ್ ಟ್ರೀಸ್. ಸಿಮಿಲರ್ಲಿ he classified animals into two categories. One, all with the red blooded animals and non red blooded animals. ಕೆಂಪು ರಕ್ತವನ್ನು ಹೊಂದಿರುವ ಎಲ್ಲ ಪ್ರಾಣಿಗಳು ಒಂದು, ಉಳಿದ ಕಲರನ್ನು ಹೊಂದಿರುವ ಪ್ರಾಣಿಗಳೆಲ್ಲ ಒಂದು. ನೋಡಿ ಎಷ್ಟು ಸುಲಭದಲ್ಲಿ ಕ್ಲಾಸಿಫಿಕೇಶನ್ ಆಯಿತು ನೋಡಿ. ಸೊ ಸಿಂಪಲ್ ಅಲ್ವಾ. ಎಂತು ಒಂದು ಒಂದು ಜೀವಿಯನ್ನು ಕಡಿಯೋದು, ರಕ್ತ ಯಾವುದು ಅಂತ ನೋಡೋದು, ಇಲ್ಲಿಗೆ ಅಥವಾ ಇಲ್ಲಿಗೆ ಸೇರಿಸೋದು. ಸೊ ಸಿಂಪಲ್. ನಾವೆಲ್ಲ ರೆಡ್ ಬ್ಲಡೆಡ್ ಆ್ಯನಿಮಲ್ಸ್ ಅಲ್ವಾ. ಹ್ಯೂಮನ್ ಬೀಯಿಂಗ್ ಈಸ್ ಎ ರೆಡ್ ಬ್ಲಡೆಡ್ ಆ್ಯನಿಮಲ್. ಡು ಯು ನೋ ಎನಿ ಎಕ್ಸಾಂಪಲ್ ಫಾರ್ ನಾನ್ ರೆಡ್ ಬ್ಲಡೆಡ್ ಆ್ಯನಿಮಲ್ಸ್? ಕೆಂಪು ರಕ್ತವನ್ನು ಹೊಂದಿರದೇ ಇರುವ ಜೀವಿಗಳು ಯಾವುದಾದ್ರೂ ಗೊತ್ತುಂಟ ನಿಮಗೆ? ಉದಾಹರಣೆಗೆ ಕಾಕ್ರೋಚ್, ಜಿರ್ಲೆ. ಜಿರ್ಲೆ ಈಸ್ ಎ ವೈಟ್ ಬ್ಲಡೆಡ್ ಆ್ಯನಿಮಲ್. ನೋಡಿ ನೀವು ಟೆಸ್ಟ್ ಮಾಡಿ. ಹಾಗೆಯೇ ಕೋಳಿಯಲ್ಲಿ, ಸಾಧಾರಣ ಎಲ್ಲ ಕೋಳಿಗಳಲ್ಲಿ ಕೂಡ ಕೆಂಪು ರಕ್ತ ಅಲ್ವಾ, ಬಟ್ ಒಂದು ಕೋಳಿ ಉಂಟು ಅದು ನಿಮಗೆ ಗೊತ್ತಿರ್ಬೋದು, ಅದರ ಹೆಸರು ಕದಾಕನಾಥದ ಒಂದು ಕೋಳಿ ಉಂಟು. ಕೋಳಿಯ ಜಾತಿ ಅದು, ಕೋಳಿಯ ಜಾತಿ ಅದು ಕದಾಕನಾಥ್ ಅಂತ. ಆ ಕದಾಕನಾಥ್ ಅಂತ ಹೇಳುವ ಕೋಳಿಯಲ್ಲಿ ದ ಬ್ಲಡ್ ಈಸ್ ಬ್ಲ್ಯಾಕ್, ಕಪ್ಪು ರಕ್ತ. ಹಾಗಾಗಿ ನೋಡಿ, ಇದು ಬಿಳಿ ರಕ್ತ, ಇದು ಕಪ್ಪು ರಕ್ತ, ಅದರ ಮೈ ಕೂಡ ಕಪ್ಪೆ.
ಹಾಗಾದ್ರಿಂದ ರೆಡ್ ಬ್ಲಡೆಡ್ ಆ್ಯನಿಮಲ್ಸ್, ನಾನ್ ರೆಡ್ ಬ್ಲಡೆಡ್ ಆ್ಯನಿಮಲ್ಸ್, ಇದು ಕ್ಲಾಸಿಫಿಕೇಶನ್ ಆಸ್ ಪರ್ ಅರಿಸ್ಟಾಟಲ್. ಲಾಂಗ್ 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 ಎಗೋ, ಬಹಳ ವರ್ಷಗಳ ಹಿಂದೆ, ಶತಶತಮಾನಗಳ ಹಿಂದೆ. ಓಕೆ, ಇದು ಗೊತ್ತಿರಲಿ ನಿಮಗೆ, ಎರಡು ಮಾರ್ಕಿಗೆ ಬರ್ಬೋದು. ನೆಕ್ಸ್ಟ್, ಫಾಲೋಯಿಂಗ್ ಅರಿಸ್ಟಾಟಲ್, ಆಫ್ಟರ್ ಎ ಲಾಂಗ್ ಪೀರಿಯಡ್ ಆಫ್ ಟೈಮ್, ಅನಾದರ್ ಸೈಂಟಿಸ್ಟ್ ಕಾಲ್ಡ್ ಕ್ಯಾರೋಲಸ್ ಲಿನೇಯಸ್, ಕ್ಯಾರೋಲಸ್ ಲಿನೇಯಸ್, ಇದು ಯಾವಾಗ, ಇನ್ ದ 18th ಸೆಂಚುರಿ, ಕ್ಯಾರೋಲಸ್ ಲಿನೇಯಸ್ ಇಂಟ್ರೊಡ್ಯೂಸ್ಡ್ ಟೂ ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್. ಓಕೆ, ಕ್ಯಾರೋಲಸ್ ಲಿನೇಯಸ್ ಲೇಟರ್ ಇಂಟ್ರೊಡ್ಯೂಸ್ ಎ ಟೂ ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್, ವೆರಿನ್ ಹಿ ಕ್ಲಾಸಿಫೈಡ್ ಆಲ್ ದ ಆರ್ಗ್ಯಾನಿಸಮ್ಸ್ ಇನ್ ಟು ಟೂ ಕಿಂಗ್ಡಮ್ಸ್. ಒನ್ ಈಸ್ ಕಿಂಗ್ಡಮ್ ಪ್ಲಾಂಟೆ, ದ ಅದರ್ ಈಸ್ ಕಿಂಗ್ಡಮ್ ಆನಿಮಾಲಿಯಾ. ಈ ಪ್ರಪಂಚದಲ್ಲಿರುವ ಎಲ್ಲ ಜೀವಿಗಳನ್ನು ಲಿನೇಯಸ್ ಏನು ಮಾಡಿದ ಅಂತಂದರೆ ಎರಡು ಕಿಂಗ್ಡಮ್ ಆಗಿ ಕ್ಲಾಸಿಫೈ ಮಾಡಿದ. ಕೆಲವು ಜೀವಿಗಳೆಲ್ಲ ಗಿಡಗಳು, ಕೆಲವು ಜೀವಿಗಳೆಲ್ಲ ಪ್ರಾಣಿಗಳು ಅಷ್ಟೇ. ಆಗ್ತದ ಹಾಗೆ? ಈಸ್ ದಿಸ್ ಪಾಸಿಬಲ್? ನೀವು ಮಶ್ರೂಮನ್ನು ಏನು ಅಂತ ಹೇಳ್ತೀರಿ, ಅಣಬೆಯನ್ನು ಏನು ಹೇಳ್ತೀರಿ, ಇದು ಪ್ಲಾಂಟ್ ಆ್ಯನಿಮಲ್ಲ, ಏನು ಹೇಳ್ತೀರಿ? ಕ್ಲೈಮಿಡೋಮೊನಾಸನ್ನು ಏನು ಹೇಳ್ತೀರಿ? ಬ್ಯಾಕ್ಟೀರಿಯಾವನ್ನು ಏನು ಹೇಳ್ತೀರಿ? ಅದು ಪ್ಲಾಂಟ್ ಆ್ಯನಿಮಲ್ಲ ಅಲ್ವಾ? ಹಾಗಾಗಿ ಈ ಪ್ರಪಂಚದಲ್ಲಿರುವಂಥ ಎಲ್ಲ ಜೀವಿಗಳು ಒಂದ ಪ್ಲಾಂಟ್ ಅಥವಾ ಆ್ಯನಿಮಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ಬೇರೆ ಏನೋ ಉಂಟು. ಆದರೆ ಈ ಕಾಲಕ್ಕೆ, ಡ್ಯೂರಿಂಗ್ 18th century, ದಿಸ್ ವಾಸ್ ದ ಬೆಸ್ಟ್ ಒನ್. ಯಾಕಂತೇಳಿದ್ರೆ ಆಗಿನ ನಾಲೆಜ್ ಲೆವೆಲ್ ಇದ್ದದ್ದೇ ಅಷ್ಟು. ಆ್ಯಂಡ್ ದೇರ್ ವೇರ್ ನೋ ಇನ್ಸ್ಟ್ರೂಮೆಂಟ್ಸ್, ಡಿವೈಸಸ್ ಇರಲಿಲ್ಲ, ಮೈಕ್ರೋಸ್ಕೋಪ್ಸ್ ಆಗಲಿ ಬೇರೆ ಡಿವೈಸಸ್ ಬಹಳ ಒಳ್ಳೆಯದೇನಿರಲಿಲ್ಲ. ಹಾಗಾಗಿ ಅವುಗಳಿಗೆ, ಅವರಿಗೆ ಬೇರೆ ಬೇರೆ ವಿಷಯಗಳನ್ನು ಅಬ್ಸರ್ವ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತಿತ್ತು. ಆ ದೃಷ್ಟಿಯಿಂದ ದಿಸ್ ಈಸ್ ಓಕೆ. ಸೊ ಈ ಕ್ಲಾಸಿಫೈಡ್ ದ ಹೋಲ್ ಗ್ರೂಪ್ ಆಫ್ ಆರ್ಗ್ಯಾನಿಸಮ್ಸ್ ಇನ್ ಟು ಟೂ ಕಿಂಗ್ಡಮ್ಸ್, ಲೈಕ್ ಕಿಂಗ್ಡಮ್ ಪ್ಲಾಂಟೆ, ಕಿಂಗ್ಡಮ್ ಆ್ಯನಿಮಾಲಿಯಾ. ಮತ್ತು ಉಳಿದದ್ದೆಲ್ಲ ನಿಮಗೆ ಗೊತ್ತುಂಟಲ್ಲ. ಕ್ಯಾರೋಲಸ್ ಲಿನೇಯಸ್, ದ ಫಾದರ್ ಆಫ್ ಟ್ಯಾಕ್ಸಾನಮಿ, ಇಂಟ್ರೊಡ್ಯೂಸ್ ದ ಕಾನ್ಸೆಪ್ಟ್ ಆಫ್ ಬೈನೋಮಿಯಲ್ ನೊಮೆನ್ಕ್ಲೇಚರ್ ಆ್ಯಂಡ್ ಕ್ಲಾಸಿಫೈಡ್ ಪ್ಲಾಂಟ್ಸ್ ಇನ್ ಟು ಸೋ ಮೆನಿ ಇದು ಏನೋ ಕ್ಲಾಸಸ್, ಆರ್ಟಿಫಿಷಿಯಲ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್ ಎಲ್ಲ, ಇಟ್ ಈಸ್ ಅ ಕಾಂಟ್ರಿಬ್ಯೂಷನ್ ಆಫ್ ಕ್ಯಾರೋಲಸ್ ಲಿನೇಯಸ್. ಆದರೆ ಇದಕ್ಕೆ ಲಿಮಿಟೇಷನ್ ಇತ್ತು. ಲಿಮಿಟೇಷನ್ ಇತ್ತು ಅಂದರೆ, ಈಗ ನಾನು ಆಗಲೇ ಹೇಳಿದ ಹಾಗೆ, ವೇರ್ ವಿಲ್ ಯು ಇನ್ಕ್ಲೂಡ್ ಬ್ಯಾಕ್ಟೀರಿಯಾ, ವೇರ್ ವಿಲ್ ಯು ಇನ್ಕ್ಲೂಡ್ ಫಂಗಸ್, ವೇರ್ ವಿಲ್ ಯು ಇನ್ಕ್ಲೂಡ್ ಆಲ್ಗೆ, ವೆದರ್ ದೇ ಆರ್ ದೀಸ್ ಆರ್ ಪ್ಲಾಂಟ್ಸ್ ಆರ್ ಆ್ಯನಿಮಲ್ಸ್, ಹೇಗೆ ಹೇಳೋದು ಅಲ್ವಾ? ಸೊ ದ ಲೇಟರ್ ಸೈಂಟಿಸ್ಟ್ ಫೆಲ್ಟ್ ದ್ಯಾಟ್ ದೆರ್ ಈಸ್ ಎ ನೀಡ್ ಟು ಸ್ಟಡಿ ದ ಇಂಟರ್ನಲ್ ಸ್ಟ್ರಕ್ಚರ್, ದ ನ್ಯೂಟ್ರಿಷನ್, ಹೇಗೆ ಫುಡ್ ತಗೊಳ್ಳುತ್ತದೆ, ದ ಮೋಡ್ ಆಫ್ ರೀಪ್ರೊಡಕ್ಷನ್, ದ ಸೆಲ್ ಆರ್ಗನೈಸೇಷನ್, ಸೆಲ್ ಹೇಗಿರ್ತದೆ ನೋಡಲಿಕ್ಕೆ. ಸೊ ಇದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಆಮೇಲೆ ವರ್ಗೀಕರಣ ಮಾಡಬೇಕು ಅನ್ನುವಂಥ ಒಂದು ಹೊಸ ಆಲೋಚನೆ ಬಂತು. ಓಕೆ, ಸೊ ದ್ಯಾಟ್ ಈಸ್ ದ ರಿಸಲ್ಟ್ ದ್ಯಾಟ್ ಪ್ರೀವಿಯಸ್ ಸೆಂಚುರಿ, ಇನ್ ದ 20th century, ಎ ಸೈಂಟಿಸ್ಟ್ ಕಾಲ್ಡ್ RH Whittaker, ಆಲ್ಮೋಸ್ಟ್ 1970s ನಲ್ಲಿ ಪ್ರಪೋಸ್ಡ್ ದಿಸ್ ಕಾನ್ಸೆಪ್ಟ್ ಆ್ಯಂಡ್ ಕಾನ್ಸೆಪ್ಟ್ ಆಫ್ ಫೈವ್ ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್. ಓಕೆ, ಹಿ ಇಂಟ್ರೊಡ್ಯೂಸ್ಡ್ ದ ಫೈವ್ ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್. ಯಾವಾಗ? ಕ್ಯಾರೋಲಸ್ ಲಿನೇಯಸ್ ಮಾಡಿದ್ದು
1750s ಇವನು ಮಾಡಿದ್ದು 1970s ಅಂದ್ರೆ 200 ವರ್ಷದ ನಂತರ ಸೊ ಇನ್ ದೀಸ್ 200 ಇಯರ್ಸ್ ಲಾಟ್ಸ್ ಆಫ್ ಇಂಪ್ರೂವ್ಮೆಂಟ್ಸ್ ಹ್ಯಾಡ್ ಟೇಕನ್ ಪ್ಲೇಸ್ ಅದು ಡಿವೈಸ್ನಲ್ಲಿರೋ ಅಥವಾ ಇನ್ಸ್ಟ್ರೂಮೆಂಟ್ಸ್ನಲ್ಲಿರ್ಬೋದು ನಾಲೆಜ್ನಲ್ಲಿರ್ಬೋದು ರಿಸರ್ಚಲ್ಲಿರ್ಬೋದು ಸೋ ಮೆನಿ ಇಂಪ್ರೂವ್ಮೆಂಟ್ಸ್ ಹ್ಯಾಡ್ ಟೇಕನ್ ಪ್ಲೇಸ್ ಆ್ಯಂಡ್ ಯೂಸಿಂಗ್ ವಿಚ್ ಹಿ ಪ್ರಪೋಸ್ಡ್ 5 ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್ ಬೇಸ್ಡ್ ಆನ್ ವಾಟ್ ಆರ್ ದ ಬೇಸಸ್ ಕ್ರೈಟೀರಿಯಾ ಆರ್ ಬೇಸಸ್ ಯಾವುದನ್ನು ಬೇಸ್ ಆಗಿಟ್ಟುಕೊಂಡು ಗಣನೆಗೆ ತೆಗೆದುಕೊಂಡು ಅವನು ಈ ರೀತಿ ಐ 5 ಕಿಂಗ್ಡಮ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಶನ್ ಫ್ರೇಮ್ಡ್ ಯಾವುದು ಆಧಾರದ ಮೇಲೆ ಅಂತ ಕೇಳಿದರೆ ದೇರ್ ಆರ್ ಮೆನಿ ಲೈಕ್ ದ ಸೆಲ್ ಆರ್ಗನೈಸೇಷನ್ ಅಥವಾ ಸೆಲ್ ಸ್ಟ್ರಕ್ಚರ್ ಥ್ಯಾಲಸ್ organization then mode of nutrition mode of reproduction and ಫೈಲೋಜೆನೆಟಿಕ್ ಕ್ಯಾರೆಕ್ಟರ್ಸ್ ಇಷ್ಟನ್ನು ಆಧಾರವಾಗಿಟ್ಟುಕೊಂಡು ಆರ್ ಎಚ್ ವಿಟೇಕರ್ ಕ್ಲಾಸಿಫೈಡ್ ದ ಆರ್ಗ್ಯಾನಿಸಮ್ಸ್ ಇಂಟು 5 ಕಿಂಗ್ಡಮ್ಸ್ ಏನಿಲ್ಲ ಸೆಲ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಸೆಲ್ ಹೇಗೆ ಅದು ಪ್ರೊಕ್ಯಾರಿಯೋಟ ಯುಕ್ಯಾರಿಯೋಟ ಒಳಗೆ ಸೆಲ್ ಆರ್ಗನೈಲ್ಸ್ ಎಲ್ಲ ಉಂಟಾ ಇಲ್ವಾ ಇದನ್ನೆಲ್ಲ ಇಟ್ಟುಕೊಂಡು ದಟ್ ಈಸ್ ಒನ್ ಥ್ಯಾಲಸ್ ಅಂತ ಹೇಳಿದ್ರೆ ಬಾಡಿ ಅಂತ ಅರ್ಥ ಬಾಡಿ ಆಫ್ ದ ಆರ್ಗ್ಯಾನಿಸಮ್ ಸೊ ಬಾಡಿ ಹೇಗುಂಟು ವೆದರ್ ಇಟ್ ಈಸ್ ಯೂನಿಸೆಲ್ಯುಲಾರ್ ಮಲ್ಟಿಸೆಲ್ಯುಲಾರ್ ಆರ್ ಫಿಲಮೆಂಟಸ್ ಕೊಲೋನಿಯಲ್ ಹೀಗೆ ಬೇರೆ ಬೇರೆ ಸ್ಟ್ರಕ್ಚರನ್ನು ನೋಡಿಕೊಂಡು ಥ್ಯಾಲಸ್ ಆರ್ಗನೈಸೇಷನ್ ಇಟ್ಕೊಂಡು ಬೇಸ್ಡ್ ಆನ್ ಮೋಡ್ ಆಫ್ ನ್ಯೂಟ್ರಿಷನ್ ವೆದರ್ ದೇ ಸಿಂಥಸೈಸ್ ದೇರ್ ಓನ್ ಫುಡ್ ಆರ್ ದೇ ಡಿಪೆಂಡ್ ಫಾರ್ ದೇರ್ ಫುಡ್ ಆನ್ ಅದರ್ಸ್ ಸ್ವಂತ ಅಡುಗೆ ಮಾಡ್ಕೊಳ್ತದ ಅಥವಾ ಫುಡ್ಗೆ ಬೇಕಾಗಿ ಬೇರೆಯವರ ಮೇಲೆ ಅವಲಂಬಿತವಾಗಿರ್ತದ ರೀಪ್ರೊಡಕ್ಷನ್ ಯಾವ ರೀತಿಯ ರೀಪ್ರೊಡಕ್ಷನ್ ವೆದರ್ ವೆಜಿಟೇಟಿವ್ ಏಸೆಕ್ಷುವಲ್ ಸೆಕ್ಷುವಲ್ ಫೈಲೋಜೆನೆಟಿಕ್ ಕ್ಯಾರೆಕ್ಟರ್ಸ್ ಅಂತಂದರೆ ಎವಲ್ಯೂಷನರಿ ಕ್ಯಾರೆಕ್ಟರ್ಸ್ ಎವಲ್ಯೂಷನರಿ ಕ್ಯಾರೆಕ್ಟರ್ಸ್ ಯಾವುದು ಫಸ್ಟ್ಗೆ ಬಂದದ್ದು ಯಾವುದು ಮತ್ತೆ ಬಂದದ್ದು ಇದನ್ನೆಲ್ಲ ಇಟ್ಟುಕೊಂಡು ಕ್ಲಾಸಿಫಿಕೇಶನ್ ವಾಸ್ ಮೇಡ್ So these are the 5 major criteria considered by Whittaker to propose 5 kingdom system of classification. ಇದು 3 ಮಾರ್ಕಿಗೆ ಕೇಳ್ತಾರೆ ಲಿಸ್ಟ್ ಬರಿಬೇಕು ವಿಚ್ ಆರ್ ದ ಕ್ರೈಟೀರಿಯಾ ಟು ಕ್ಲಾಸಿಫೈ ಆರ್ಗ್ಯಾನಿಸಮ್ಸ್ ವಿಚ್ ಆರ್ ದ ಕ್ರೈಟೀರಿಯಾ ಕನ್ಸಿಡರ್ಡ್ ಬೈ ಆರ್ ಎಚ್ ವಿಟೇಕರ್ ಕೇಳ್ತಾರೆ ಸೊ ಇದನ್ನು 5 ಬರೆದ್ರೆ ಆಯಿತು ಓಕೆ ನಾವು ಬೇಸ್ಡ್ ಆನ್ ದಿಸ್ ಹೀ ಪ್ರಪೋಸ್ಡ್ 5 kingdom systems like 1 kingdom monera 2 kingdom protista, kingdom fungi, or kingdom mycota, kingdom plantae and kingdom animalia ಅಂತ ಹೇಳಿ ದೀಸ್ ಆರ್ ದ 5 kingdoms ಕಿಂಗ್ಡಮ್ ಮೊನೆರಾ ಕಿಂಗ್ಡಮ್ ಪ್ರೊಟಿಸ್ಟಾ ಕಿಂಗ್ಡಮ್ ಫಂಗೈ ಕಿಂಗ್ಡಮ್ ಪ್ಲಾಂಟೇ ಕಿಂಗ್ಡಮ್ ಆ್ಯನಿಮಾಲಿಯಾ ನೋಡಿ ಸಿಂಪಲ್ ಆಗಿ ಹೇಳೋದಿದ್ರೆ ಇದೆಲ್ಲ ಪ್ರೊಕ್ಯಾರಿಯೋಟ್ಸ್ ಇದೆಲ್ಲ ಯುಕ್ಯಾರಿಯೋಟ್ಸ್ ಇದು 4 ಕೂಡ ಯುಕ್ಯಾರಿಯೋಟ್ಸ್ ಆಯ್ತಾ ಫಂಗೈ ಮತ್ತು ಆ್ಯನಿಮಾಲಿಯಾ ಪ್ಯೂರ್ಲಿ ಹೆಟಿರೋಟ್ರೋಫ್ಸ್ ಆಟೋಟ್ರೋಫ್ಸ್ ಇಲ್ಲ ಫಂಗೈ ಮತ್ತು ಆ್ಯನಿಮಾಲಿಯಾದಲ್ಲಿ ಪ್ಯೂರ್ಲಿ ಹೆಟಿರೋಟ್ರೋಫ್ಸ್ ಪ್ಲಾಂಟ್ ಈಸ್ ಎ ಪ್ಯೂರ್ ಆಟೋಟ್ರೋಫ್ ಪ್ರೊಟಿಸ್ಟಾದಲ್ಲಿ 2 ಉಂಟು ಆಟೋಟ್ರೋಫ್ ಉಂಟು ಹೆಟಿರೋಟ್ರೋಫ್ ಉಂಟು
ಹಾಗಾಗಿ ಈಗ ಕ್ಲಿಯರ್ ಡಿಫರೆನ್ಷಿಯೇಷನ್ ಆಯಿತು. ಸೊ ಯು ಮಸ್ಟ್ ನೋ ದಿಸ್ ಲಿಸ್ಟ್, ಕಿಂಗ್ಡಮ್ ಮನೆರಾ, ಕಿಂಗ್ಡಮ್ ಪ್ರೊಟಿಸ್ಟಾ, ಕಿಂಗ್ಡಮ್ ಮೈಕೋಟಾ ಆರ್ ಕಿಂಗ್ಡಮ್ ಫಂಗೈ, ಕಿಂಗ್ಡಮ್ ಪ್ಲಾಂಟ್ ಆ್ಯಂಡ್ ಕಿಂಗ್ಡಮ್ ಆ್ಯನಿಮಾಲಿಯಾ. ನಿಮಗೆ ಇದು ಗೊತ್ತಿರಲಿ. ಓಕೆ, 5 ಮಾರ್ಕ್ ಐ ಮೀನ್ ಯಾವ 3 ಮಾರ್ಕ್. ಆ್ಯಂಡ್ ಈ ಚಾಪ್ಟರ್ನಲ್ಲಿ ವಿ ಆರ್ ಗೋಯಿಂಗ್ ಟು ಸ್ಟಡಿ ಎವ್ರಿ ಕಿಂಗ್ಡಮ್ ಇನ್ ಡೀಟೇಲ್, ಫುಲ್ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಕಲಿಯಲಿಕ್ಕೆ. ನೆಕ್ಸ್ಟ್ ಲೆಟ್ ಅಸ್ ಸ್ಟಾರ್ಟ್ ವಿತ್ ಈಚ್ ಕಿಂಗ್ಡಮ್ 1 by 1. ಓಕೆ, ಈಚ್ ಕಿಂಗ್ಡಮ್ 1 by 1. ಕಿಂಗ್ಡಮ್ ಮೊನೆರಾ, ಕಿಂಗ್ಡಮ್ ಮೊನೆರಾ, ದಿಸ್ ಕಿಂಗ್ಡಮ್ ಮೊನೆರಾ ಇನ್ಕ್ಲೂಡ್ಸ್ ಓನ್ಲಿ ಪ್ರೊಕ್ಯಾರಿಯೋಟ್ಸ್ ಆರ್ ಬ್ಯಾಕ್ಟೀರಿಯಾ. ದಿಸ್ ಕಿಂಗ್ಡಮ್ ಮೊನೆರಾ ಇನ್ವಾಲ್ವ್ಸ್ ಓನ್ಲಿ ಪ್ರೊಕ್ಯಾರಿಯೋಟ್ಸ್ ಆರ್ ಬ್ಯಾಕ್ಟೀರಿಯಾ. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಿದ್ರೆ, ಈ ಪ್ರಪಂಚದಲ್ಲಿರುವ ಎಲ್ಲ ಬ್ಯಾಕ್ಟೀರಿಯಾಗಳು ಪ್ರೊಕ್ಯಾರಿಯೋಟ್ಸ್, ಎಲ್ಲ ಬ್ಯಾಕ್ಟೀರಿಯಾಗಳು ಕೂಡ ಪ್ರೊಕ್ಯಾರಿಯೋಟ್ಸ್. ಸೊ ಈ ಪ್ರಪಂಚದಲ್ಲಿರುವ ಎಲ್ಲ ಪ್ರೊಕ್ಯಾರಿಯೋಟ್ಸ್ಗಳು ಕೂಡ ಈ ಕಿಂಗ್ಡಮ್ನಲ್ಲಿ ಉಂಟು, ಬೇರೆ ಯಾವ ಕಿಂಗ್ಡಮಲ್ಲಿ ಇಲ್ಲ. ಸೊ ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. 5 ಕಿಂಗ್ಡಮ್ಸ್ಗಳಲ್ಲಿ ಪ್ರೊಕ್ಯಾರಿಯೋಟ್ಸ್ ಇರುವ ಕಿಂಗ್ಡಮ್ ಯಾವುದು? ಕಿಂಗ್ಡಮ್ ಮೊನೆರಾ. ಇದು ಸ್ಪಷ್ಟ ಗೊತ್ತಿರಬೇಕು ನಿಮಗೆ. ಸೊ ಮೊನೆರಾ ಇಸ್ ದ ಕಿಂಗ್ಡಮ್ ವಿಚ್ ಹ್ಯಾಸ್ ಆಲ್ ಪ್ರೊಕ್ಯಾರಿಯೋಟ್ಸ್. ದೆನ್ ದ ಮೊನೆರಾ ದೇ ಆರ್ ಹೈಲಿ ಮೈಕ್ರೋಸ್ಕೋಪಿಕ್ ಆರ್ಗ್ಯಾನಿಸಮ್ಸ್. ದೇ ಇನ್ಕ್ಲೂಡ್ ಅವರ್ ಕಿಂಗ್ಡಮ್ ಮೊನೆರಾ ಇನ್ಕ್ಲೂಡ್ಸ್ ಹೈಲಿ ಮೈಕ್ರೋಸ್ಕೋಪಿಕ್ ಆರ್ಗ್ಯಾನಿಸಮ್ಸ್. ದೇ ಆರ್ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. ದೇ ಆರ್ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. ಏನು ಹಾಗಂದರೆ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್ ಅಂದರೆ ಅವುಗಳು ಇಲ್ಲದ ಜಾಗವೇ ಇಲ್ಲ. ದೇ ಆರ್ ಫೌಂಡ್ ಎವ್ರಿವೇರ್. ಈ ಪ್ರಪಂಚದಲ್ಲಿರುವ ಯಾವುದೇ ಜಾಗವನ್ನು ನೋಡಿ ಬ್ಯಾಕ್ಟೀರಿಯಾ ಉಂಟು. ಹಾಗಾಗಿ ಬ್ಯಾಕ್ಟೀರಿಯಾಗಳು ಇಲ್ಲದ ಜಾಗವೇ ಇಲ್ಲ. ಹೆನ್ಸ್ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. ನೀವು ಮಣ್ಣಿನಲ್ಲಿ, ಗಾಳಿಯಲ್ಲಿ, ಅಟ್ಮಾಸ್ಫಿಯರ್ನ ತುದಿಯಲ್ಲಿ, ಸಮುದ್ರದ ಆಳದಲ್ಲಿ, ಐಸ್ ಬರ್ಗ್ನಲ್ಲಿ, ಅದು ಹಿಮಾಲಯ ಇರ್ಬೋದು, ಆರ್ಟಿಕ್ ಅಂಟಾರ್ಟಿಕ್ ರೀಜನ್ಸ್ ಇರ್ಬೋದು, ಐಸ್ನ ಮೇಲೆ, ಹಾಗಾಗಿ ಇಲ್ಲದೇ ಇರುವ ಜಾಗವೇ ಇಲ್ಲ. ಅದಕ್ಕೆ ವಾಟ್ ವಿ ಸೇ, ದೇ ಆರ್ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. ದೆನ್ ಸಮ್ ಆಫ್ ದೆಮ್ ಆರ್ ಪ್ಯಾರಾಸೈಟ್ಸ್. ಸಮ್ ಆಫ್ ದೆಮ್ ಆರ್ ಪ್ಯಾರಾಸೈಟ್ಸ್. ವಾಟ್ ಡು ಯು ಮೀನ್ ಬೈ ಪ್ಯಾರಾಸೈಟ್? ಪ್ಯಾರಾಸೈಟ್ ಅಂತಂದರೆ ಉಳಿದವರಿಗೆ ಉಪದ್ರವ ಕೊಟ್ಟು ಬದುಕುವಂಥ ಜೀವಿಗಳು, ದಟ್ ಇಸ್ ಪ್ಯಾರಾಸೈಟ್. ಅಂದರೆ ದೀಸ್ ಪ್ಯಾರಾಸಿಟಿಕ್ ಬ್ಯಾಕ್ಟೀರಿಯಾ ಗ್ರೋ ಆನ್ ಅದರ್ ಆರ್ಗ್ಯಾನಿಸಮ್ಸ್ ಆ್ಯಂಡ್ ವಿಲ್ ಲಿವ್ ಎಟ್ ದ ಕಾಸ್ಟ್ ಆಫ್ ಅದರ್ ಆರ್ಗ್ಯಾನಿಸಮ್ಸ್. ಅದರ್ ಆರ್ಗ್ಯಾನಿಸಮ್ಸ್ ಆರ್ ಕಾಲ್ಡ್ ಹೋಸ್ಟ್. ಸೊ ದೀಸ್ ಪ್ಯಾರಾಸಿಟಿಕ್ ಬ್ಯಾಕ್ಟೀರಿಯಾ ಲಿವ್ ಎಟ್ ದ ಕಾಸ್ಟ್ ಆಫ್ ಹೋಸ್ಟ್ ಆರ್ಗ್ಯಾನಿಸಮ್ಸ್. ಯಾವುದು ಆಶ್ರಯವನ್ನು ಕೊಟ್ಟಿದೆ, ಆ ಆಶ್ರಯವನ್ನು ಕೊಟ್ಟ ಜೀವಿಯನ್ನೇ ಮುಗಿಸಿ ಬದುಕುವಂಥ ಜೀವಿ ಆರ್ ಕಾಲ್ಡ್ ಪ್ಯಾರಾಸೈಟ್ಸ್. ಆಶ್ರಯದಾತರನ್ನೇ ಮುಗಿಸೋದು. ನಾವು ಸಹ ಹಾಗೆಲ್ಲ ಕೆಲವು ಸಲ ಮನುಷ್ಯರು ಸಹ, ನಮಗೆ ಕೃತಜ್ಞತೆ ಎಲ್ಲ ಸ್ವಲ್ಪ ಕಡಿಮೆ. ನಮಗೆ ಯಾರು ಹೆಲ್ಪ್ ಮಾಡಿದ್ದಾರೆ, ನಮ್ಮನ್ನು ಯಾರು ಮೇಲೆ ತಂದಿದ್ದಾರೆ, ಅವರನ್ನು ಅಡಿಗೆ ಹಾಕಿ ನಾವು ಗಮ್ಮ ಕೊಡ್ತೀವಿ. ದಟ್ ಈಸ್ ಪ್ಯಾರಾಸಿಟಿಕ್ ಮೋಡ್ ಆಫ್ ಲೈಫ್. ಸೊ ಸಮ್ ಬ್ಯಾಕ್ಟೀರಿಯಾ ಹ್ಯಾವ್ ಪ್ಯಾರಾಸಿಟಿಕ್ ಮೋಡ್ ಆಫ್ ಲೈಫ್. ಆಮೇಲೆ ನೆಕ್ಸ್ಟ್
bacteria are found in different shapes. They are found in different shapes. Yavudella shape? One. They may be coccus type of bacterium. Bacillus type of bacterium. Vibrio type of bacterium. And the spirillum type of bacteria. Coccus, bacillus, vibrio, spirillum. ಏನು ಹಾಗಂದರೆ ಕೋಕಸ್ ಅಂತ ಹೇಳಿದ್ರೆ ಸ್ಪೆರಿಕಲ್ ಶೇಪ್ಡ್ ಬ್ಯಾಕ್ಟೀರಿಯಂ, ಬ್ಯಾಸಿಲ್ಲಸ್ ಅಂತ ಹೇಳಿದ್ರೆ ರಾಡ್ ಶೇಪ್ಡ್ ಬ್ಯಾಕ್ಟೀರಿಯಂ, ವಿಬ್ರಿಯೋ ಅಂತ ಹೇಳಿದ್ರೆ ಕಾಮಾ ಶೇಪ್ಡ್ ಬ್ಯಾಕ್ಟೀರಿಯಂ, ಸ್ಪೈರಿಲ್ಲಮ್ ಅಂತ ಹೇಳಿದ್ರೆ ಹೆಲಿಕಲ್ ಶೇಪ್, ಸ್ಪೈರಲ್ ಶೇಪ್ಡ್ ಬ್ಯಾಕ್ಟೀರಿಯಂ. ಡಯಾಗ್ರಾಮ್ ಮಾಡೋದಿದ್ರೆ ಸಿ, ದಿಸ್ ಈಸ್ ಎ ಕೋಕಸ್, ದಿಸ್ ಈಸ್ ಎ bacillus, this is a vibrio bacterium, this is a spiral shaped bacterium, like this. So hige onnondu bacteria onnondu reethiyalli kandu bartide. Udaharanege heli nodwa, cholera causing bacterium, vibrio cholerae nodi. Vibrio. Hesarella nodi. Vibrio cholerae is comma shape. That causes cholera disease. Nodi one example. Hige. Bacterial cells are found in these different shapes. Okay. Idu eradu marke kelthare. Write the various shapes of bacteria. Anta kelidre neevu idana baradre aitu. ಡಯಾಗ್ರಾಮ್ ಎಲ್ಲ ಬರೆದ್ರೆ ಒಳ್ಳೆಯದು, ಬರೀಬೇಕು ಅಂತ ಹೇಳೇನಿಲ್ಲ. ಖಾಲಿ ಎರಡು ಮಾರ್ಕೆ ಕೇಳಿದ್ರೆ ಡಯಾಗ್ರಾಮ್ ಎಲ್ಲ ಬರೀಬೇಕು ಅಂತ ಹೇಳಿಲ್ಲ, ಖಾಲಿ ಹೆಸರುಗಳನ್ನು ಬರೆದ್ರೆ. ನೆಕ್ಸ್ಟ್ ಬ್ರಾಡ್ಲಿ ಬ್ಯಾಕ್ಟೀರಿಯಾ ಹ್ಯಾವ್ ಬೀನ್ ಕ್ಲಾಸಿಫೈಡ್ broadly. Bacteria have been classified mainly into archaebacteria, and eubacteria. Archaebacteria and eubacteria. What is the difference between archaebacteria and eubacteria? Archaebacteria is the most primitive bacteria. Primitive bacteria. These are the true bacteria, which are also advanced bacteria. What it? So archaebacteria are the most primitive. Most primitive andre eno, bahala modalu atyanta modalige produce aada bacteria galu idu. Avugalu aamele bandu true bacteria. Kelavu true characters of life have been found there. These live in extreme habitats. These live in extreme habitats. ಅವುಗಳು ಅಷ್ಟು ಎಕ್ಸ್ಟ್ರೀಮ್ ಅಲ್ಲ. ಎಕ್ಸ್ಟ್ರೀಮ್ ಅಂದ್ರೆ ಏನು? ವೆರಿ ಹೈ ಆಸಿಡಿಕ್ ಕಂಟೆಂಟ್, ಹೈ ಸಲಿನಿಟಿ ಕಂಟೆಂಟ್. ಹೀಗೆ ಸಾಮಾನ್ಯವಾಗಿ ಯಾವ ಜೀವಿಗಳಿಗೆ ಬದುಕಲಿಕ್ಕೆ ಆಗೋದಿಲ್ವೋ ಅಂತಹ ಜಾಗವನ್ನು ಎಕ್ಸ್ಟ್ರೀಮ್ ಅಂತ ಹೇಳೋದು. ಸಾಮಾನ್ಯರಿಗೆ ಬದುಕಲಿಕ್ಕೆ ಆಗೋದಿಲ್ಲ, ಗೊತ್ತಾಯ್ತಲ್ಲ. ಈಗ ತುಂಬ ಆಸಿಡ್ ಇರುವಂಥ ಜಾಗ, ತುಂಬ ಬಿಸಿ ಇರುವಂಥ ಜಾಗ, ಕೊತ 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 ಕುದಿತಾ ಉಂಟು, ಲಾವಾರಸ ವಾಲ್ಕೆನೋಸ್ ಅಲ್ವಾ, ತುಂಬ ಬಿಸಿ ಇರ್ತದೆ, ಟೆಂಪರೇಚರ್ ಇಸ್ ವೆರಿ ಹೈ. ಆಮೇಲೆ ತುಂಬ ಸಲೈನ್, ಸಮುದ್ರದ ನೀರೇ ಉಪ್ಪು, ಅದಕ್ಕಿಂತಲೂ ಉಪ್ಪಿನದ್ದು ನೀರುಂಟು,
ಅಂಥ ನೀರಿನಲ್ಲಿ ಹೈಪರ್ಸಲೈನ್ ಲಾಗೂನ್ಸ್ ಅಂತ ಹೇಳ್ತೇವೆ, ಅಲ್ಲಿ ಬದುಕುವಂಥ ಜೀವಿಗಳು ದೇರ್ ಆಲ್ ಆರ್ಕಿ ಬ್ಯಾಕ್ಟೀರಿಯಾ. ಸಹಜವಲ್ಲದೇ ಇರುವಂತಹ ವಾತಾವರಣದಲ್ಲಿ ಬದುಕುವಂಥದ್ದು, ಆದರೆ ಇದು ಸಹಜ ವಾತಾವರಣದಲ್ಲಿ ಬದುಕುತ್ತದೆ. ಇನ್ ನಾರ್ಮಲ್ ಕಂಡೀಷನ್ಸ್ ದೀಸ್ ಆರ್ಗ್ಯಾನಿಸಮ್ಸ್ ಎಕ್ಸಿಸ್ಟ್. ಬಟ್ ಇಟ್ ಸೊ ಇದು ಮೇಯ್ನ್. ವಾಟ್ ಆರ್ ಆರ್ಕಿ ಬ್ಯಾಕ್ಟೀರಿಯಾ? ಆರ್ಕಿ ಬ್ಯಾಕ್ಟೀರಿಯಾ ಆರ್ ದ ಒನ್ ಹೂ ಲಿವ್ ಇನ್ ಎಕ್ಸ್ಟ್ರೀಮ್ ಕಂಡೀಷನ್ಸ್. ಫರ್ದರ್ ಈಚ್ ಈಸ್ ಕ್ಲಾಸಿಫೈಡ್ ಇನ್ ಟು ಮೆನಿ ಟೈಪ್ಸ್. ಆರ್ಕಿಬ್ಯಾಕ್ಟೀರಿಯಾ ಈಸ್ ಕ್ಲಾಸಿಫೈಡ್ ಇನ್ ಟು 3 ಟೈಪ್ಸ್, ಲೈಕ್ thermoacidophiles, halophiles and methanogens. These are the 3 types of archaebacteria. ತುಂಬ ಇರ್ಬೋದು, ನಮಗೆ ಇಲ್ಲಿ 3 ಮಾತ್ರ ಕೊಟ್ಟಿದ್ದಾರೆ. Eubacteria are further classified into autotrophic bacteria, and heterotrophic bacteria. Autotrophic bacteria and heterotrophic bacteria. ಅದನ್ನು ಮತ್ತೆ ತಗೊಳ್ತೇನೆ ನಾನು. ಲೆಟ್ ಮೀ ಕನ್ ಫಿನಿಶ್ ಆಫ್ ಆರ್ಕಿ ಬ್ಯಾಕ್ಟೀರಿಯಾ ಫಸ್ಟ್. ಥರ್ಮೋ ಆಸಿಡೋಫೈಲ್ಸ್ ಹೆಸರಿನಲ್ಲೇ ಉಂಟು ನೋಡಿ, ಥರ್ಮೋ ಆಸಿಡೋ. ಸೊ ದೀಸ್ ಆರ್ ದ ಬ್ಯಾಕ್ಟೀರಿಯಾ ವಿಚ್ ಲಿವ್ ಇನ್ ಹೈ ಟೆಂಪರೇಚರ್ ಆ್ಯಂಡ್ ಆಸಿಡಿಕ್ ಕಂಡೀಷನ್ಸ್. ಹೈ ಟೆಂಪರೇಚರ್ ಆ್ಯಂಡ್ ಆಸಿಡಿಕ್ ಕಂಡೀಷನ್ಸ್, ತುಂಬ ಅಂದರೆ ತುಂಬ ಬಿಸಿ ಮತ್ತು ಅದು ಆಮ್ಲೀಯವಾಗಿರ್ತದೆ, ಆಸಿಡಿಕ್ ಆಗಿರ್ತದೆ, ಅಂಥ ವಾತಾವರಣದಲ್ಲಿ ಬೆಳೆಯುವಂಥದ್ದು ಥರ್ಮೋ ಆಸಿಡೋಫೈಲ್ಸ್. ಉದಾಹರಣೆಗೆ ಬಿಸಿ ನೀರ ಬುಗ್ಗೆ, ದ ಹಾಟ್ ವಾಟರ್ ಸ್ಪ್ರಿಂಗ್ಸ್, ಓಕೆ, ಹಾಟ್ ವಾಟರ್ ಸ್ಪ್ರಿಂಗ್ಸ್ ಬಿಸಿ ನೀರ ಬುಗ್ಗೆಗಳಲ್ಲಿ ಇದು ಇರ್ತದೆ. ಬಿಸಿ ನೀರ ಬುಗ್ಗೆ ಅಂತೇಳಿದ್ರೆ ಎಷ್ಟು ಬಿಸಿ ಅಂತೇಳಿದ್ರೆ ಹತ್ತಿರ ಹೋಗ್ಲಿಕ್ಕಾಗಲ್ಲ, ಕೊತ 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 ಕುದೀತಾ ಇರ್ತದೆ. ನೀವು ಕೆಲವು ಹಿಮಾಲಯದ ಜಾಗಕ್ಕೆ ಹೋದರೆ ಅಲ್ಲಿ ನಿಮಗೆ ಈ ಬಿಸಿ ನೀರ ಬುಗ್ಗೆಗಳು ಸಿಗ್ತದೆ, ಅಲ್ಲಿ ಅದು ಹತ್ತಿರ ಹೋಗ್ಲಿಕ್ಕೆ ಆಗೋದಿಲ್ಲ, ಇಟ್ ಈಸ್ ಟೂ ಹಾಟ್, ಇಟ್ ಈ ಬಾಯ್ಲಿಂಗ್ ಅದು, ಓಕೆ. ಅಂಥದ್ರಲ್ಲಿ ಇದು ಬದುಕ್ತದೆ. ಹ್ಯಾಲೋಫೈಲ್ಸ್ ಅಂತಂದರೆ ದ್ಯಾಟ್ ಲಿವ್ ಇನ್ ಹೈ ಸಾಲ್ಟ್ ಕಂಡೀಷನ್ಸ್, ಹೈ ಸಾಲ್ಟ್ ಕಂಡೀಷನ್ಸ್, ತುಂಬ ಉಪ್ಪು ಇರುವಂಥದ್ದು. ನಾವು ಉಪ್ಪಿನಕಾಯಿ ಆಗ್ತೇವಲ್ವಾ, ಉಪ್ಪಿನಕಾಯಿಯಲ್ಲಿ ಇರುವಂಥ ಉಪ್ಪು ಏನೂ ಅಲ್ಲ, ಆ್ಯಕ್ಚುಲಿ ಇಟ್ಸ್ ಟೂ ಲೆಸ್, ಅದಕ್ಕಿಂತಲೂ 10 ಪಟ್ಟು ಹೆಚ್ಚು, ಅದಕ್ಕಿಂತಲೂ 10 ಪಟ್ಟು ಹೆಚ್ಚು ಇರುವ ಇದರಲ್ಲಿ ಬದುಕ್ತದೆ. ಸಮುದ್ರದ ನೀರೇ ಉಪ್ಪು, ಅದಕ್ಕಿಂತಲೂ 2 ಪಟ್ಟು ಹೆಚ್ಚು ಉಪ್ಪು ಇರುವಂಥ ನೀರಿನಲ್ಲಿ ಬದುಕ್ತದೆ ಇದು. ಹೈ ಸಾಲ್ಟ್ ಕಂಡೀಷನ್ಸ್ ದೇ ಆರ್ ಕಾಲ್ಡ್ ಹ್ಯಾಲೋಫೈಲ್ಸ್. ಮೆಥನೋಜೆನ್ಸ್ ಅಂತಂದರೆ ದ ಆರ್ಕಿ ಬ್ಯಾಕ್ಟೀರಿಯಾ ವಿಚ್ ಜನರೇಟ್ ಮೀಥೇನ್. ದ ಆರ್ಕಿ ಬ್ಯಾಕ್ಟೀರಿಯಾ ದ್ಯಾಟ್ ಜನರೇಟ್ ಮೀಥೇನ್ ಆರ್ ಕಾಲ್ಡ್ ಮೆಥನೋಜೆನ್ಸ್. ಮೀಥೇನನ್ನು ಉತ್ಪತ್ತಿ ಮಾಡ್ತದೆ ಅದು, ನೀವು ಗಮನಿಸಿ ನಿಮಗೆ ಗೊತ್ತುಂಟದು. ಈಗ ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಗೊಬ್ಬರ್ ಗ್ಯಾಸ್ ಇದೆ, ಗೋಬರ್ ಗ್ಯಾಸ್ ಇರ್ಬೋದು, ಕೃಷಿಕರ ಮನೆಯಲ್ಲಿ ಗೊಬ್ಬರ್ ಗ್ಯಾಸ್ ಇರ್ತದೆ ಅಲ್ವಾ, ಕೌಡಂಗ್ ನೀರಿನೊಟ್ಟಿಗೆ ಮಿಕ್ಸ್ ಮಾಡಿ ಈ ಗೋಬರ್ ಗ್ಯಾಸ್ ಟ್ಯಾಂಕ್ನ ಒಳಗೆ ಹಾಕಿ ಆ ಗೊಬ್ಬರ್ ಗ್ಯಾಸ್ ಟ್ಯಾಂಕ್ನ ಒಳಗಡೆ ಫರ್ಮೆಂಟೇಷನ್ ಆಗ್ತದೆ, ಫರ್ಮೆಂಟೇಷನ್ ಆಗಿ ಮೀಥೇನ್ ಗ್ಯಾಸ್ ಬರ್ತದೆ, ಆ ಗ್ಯಾಸ್ ಪೈಪ್ನ ಮೂಲಕ ಒಳಗೆ ಬಂದು ನಮ್ಮ ಮನೆಗೆ ಬಂದು ಅದರಲ್ಲಿ ನಾವು ಅಡುಗೆ ಎಲ್ಲ ಮಾಡ್ತೇವೆ ಅಲ್ವಾ, ನೀವು ನೋಡಿ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರ್ಬೋದು. ಸೊ ದ್ಯಾಟ್ ಗೋಬರ್ ಗ್ಯಾಸ್ ಇಸ್ ಬಿ ದಿಸ್, ಇಟ್ ಈಸ್ ಬಿಕಾಸ್ ಆಫ್ ದ ಪ್ರೆಸೆನ್ಸ್ ಆಫ್ ಮೆಥನೋಜೆನ್ಸ್.
ಹಾಗಾದ್ರೆ ಎಲ್ಲಿರುತ್ತದೆ? ಇನ್ ದ ಗಟ್ ಆಫ್ ಕ್ಯಾಟಲ್ಸ್. ದೇ ಆರ್ ಪ್ರೆಸೆಂಟ್ ಇನ್ ದ ಗಟ್ ಆಫ್ ಕ್ಯಾಟಲ್ಸ್. ರೂಮಿನೆಂಟ್ಸ್ಗಳಲ್ಲಿ ಹಾಗೆ ಹೇಳ್ಬೋದು. ಇನ್ ದ ರೂಮಿನೆಂಟ್ಸ್. ಇನ್ ಕೇಸ್ ಆಫ್ ರೂಮಿನೆಂಟ್ಸ್. ರೂಮಿನೆಂಟ್ಸ್ ಅಂದರೆ ಯಾರು? ಒಮ್ಮೆ ತಿಂದು ಆಮೇಲೆ ಪುನಃ ಅದನ್ನು ಮೆಲುಕು ಹಾಕ್ತಾ ಇರ್ತಾವಲ್ಲ, ಅವುಗಳು ರೂಮಿನೆಂಟ್ಸ್. ನೀವು ದನಗಳನ್ನು ನೋಡಿದ್ರೆ ನೋಡಿ, ಅವುಗಳು ಸುಮ್ಮನೆ ಮಲಗಿಕೊಂಡು ಹೇಗೆ ಜಗಿತಾ ಇರ್ತದೆ. ಅದು ಯಾಕೆ ಅಂತ ಹೇಳಿದ್ರೆ, ಒಳಗೆ ಹೋದದ್ದನ್ನು ಪುನಃ ತಂದು ಅದನ್ನು ಪುನಃ ಸರಿ ಸಣ್ಣ ಸಣ್ಣದು ಜಗದು ಒಳಗೆ ಕಳಿಸ್ತದೆ. ದೇ ಆರ್ ರೂಮಿನೆಂಟ್ಸ್. ಓಕೆ, ಸೊ ದೇ ಆರ್ ಮೆಥನೋಜೆನ್ಸ್. ಗಾಟ್ ಇಟ್? ಹೆನ್ಸ್ ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಆರ್ಕಿ ಬ್ಯಾಕ್ಟೀರಿಯಾ. ಮೂರು ಮಾರ್ಕಿಗೆ ಬರ್ತದೆ. ದ ಒನ್ ಹೂ ಲಿವ್ ಇನ್ ಹೈ ಟೆಂಪರೇಚರ್ ಅಂಡ್ ಆಸಿಡಿಕ್ ಕಂಡೀಷನ್ಸ್ ಕಾಲ್ಡ್ ಥರ್ಮೋ ಆಸಿಡೋಫೈಲ್ಸ್. ದ ಒನ್ ಹೂ ಲಿವ್ಸ್ ಇನ್ ಹೈ ಸಾಲ್ಟ್ ಕಂಡೀಷನ್ಸ್ ಕಾಲ್ಡ್ ಹ್ಯಾಲೋಫೈಲ್ಸ್. ದ ಒನ್ ಹೂ ಲಿವ್ಸ್ ಇನ್ ದ ಒನ್ ಹೂ ಪ್ರೊಡ್ಯೂಸಸ್ ಮೀಥೇನ್ ಆರ್ ದ ಮೆಥನೋಜೆನ್ಸ್. ಇದು ಮೂರು ಮಾರ್ಕಿ ಕೇಳ್ತಾರೆ, ಗೊತ್ತಿರಲಿ ನಿಮಗೆ. ನೆಕ್ಸ್ಟ್, ದ ಟ್ರೂ ಬ್ಯಾಕ್ಟೀರಿಯಾ ದ ಯು ಬ್ಯಾಕ್ಟೀರಿಯಾ ಆರ್ ಆಲ್ಸೋ ಕ್ಲಾಸಿಫೈಡ್. ದೇ ಆರ್ ಕ್ಲಾಸಿಫೈಡ್ ಇನ್ ಟು ಆಟೋಟ್ರೋಫ್ಸ್, ಆ್ಯಂಡ್ ಹೆಟಿರೋಟ್ರೋಫ್ಸ್. ಆಟೋಟ್ರೋಫ್ಸ್ ಆ್ಯಂಡ್ ಹೆಟಿರೋಟ್ರೋಫ್ಸ್ ಏನು ಡಿಫರೆನ್ಸು? ಆಟೋಟ್ರೋಫಿಕ್ ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಫುಡ್ ಬೈ ಫೋಟೋಸಿಂಥೆಸಿಸ್. ಹೆಟಿರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಕೆನಾಟ್ ಪ್ರೊಡ್ಯೂಸ್ ದ ಫುಡ್, ದೇ ಡಿಪೆಂಡ್ ಆನ್ ಅದರ್ಸ್ ಫಾರ್ ದೇರ್ ಫುಡ್. ಇವುಗಳು ಅವುಗಳ ಆಹಾರವನ್ನು ಅವುಗಳೇ ಪ್ರೊಡ್ಯೂಸ್ ಮಾಡ್ಕೊಳ್ತವೆ, ಉತ್ಪತ್ತಿ ಮಾಡ್ಕೊಳ್ತವೆ. ಇವುಗಳು ಅವುಗಳ ಫುಡ್ಡನ್ನು ಸ್ವಂತವಾಗಿ ತಯಾರು ಮಾಡಲಿಕ್ಕೆ ಆಗೋದಿಲ್ಲ ಅವುಗಳಿಗೆ. ಅವುಗಳು ಆಹಾರಕ್ಕಾಗಿ ಬೇರೆಯವರ ಮೇಲೆ ಪರಾವಲಂಬಿಗಳು. ಪರಾವಲಂಬಿಗಳು ಅಂತ ಹೇಳೋದು ಇದು ಹೆಟಿರೋಟ್ರೋಫ್. ಓಕೆ, ಆಟೋಟ್ರೋಫ್ಸ್ ದೇ ಪ್ರಿಪೇರ್ ಫುಡ್ ಬೈ ಯೂಸಿಂಗ್ ಸಮ್ ಎನರ್ಜಿ ಸೋರ್ಸ್. ಬೇಸ್ಡ್ ಆನ್ ದ ಎನರ್ಜಿ ಸೋರ್ಸ್ ದ್ಯಾಟ್ ದೇ ಯೂಸ್, ಆಟೋಟ್ರೋಫಿಕ್ ಬ್ಯಾಕ್ಟೀರಿಯಾ ಮೇ ಬಿ ಫೋಟೋಟ್ರೋಫ್ಸ್ ಆರ್ ಕೀಮೋಟ್ರೋಫ್ಸ್. ಫೋಟೋಟ್ರೋಫ್ಸ್ ಆರ್ ಕೀಮೋಟ್ರೋಫ್ಸ್. ವಾಟ್ ಈಸ್ ದ ಡಿಫರೆನ್ಸ್ ಬಿಟ್ವೀನ್ ಕೆ ಆಟೋ ಫೋಟೋಟ್ರೋಫ್ ಆ್ಯಂಡ್ ಕೀಮೋಟ್ರೋಫ್? ಫೋಟೋ ಅಂದ್ರೆ ಏನು? ಫೋಟೋ ಅಂದ್ರೆ ಲೈಟ್. ಫೋಟೋ ಅಂದ್ರೆ ಲೈಟ್. ಸೊ ಲೈಟ್ ಅನ್ನು ಉಪಯೋಗಿಸಿಕೊಂಡು ದೇ ಪ್ರಿಪೇರ್ ಫುಡ್. ಸೊ ವಿಚ್ ಇಸ್ ದ ಸೋರ್ಸ್ ಆಫ್ ಎನರ್ಜಿ? ಎನರ್ಜಿ ಸೋರ್ಸ್ ಇಸ್ ಲೈಟ್. ಸೊ ಲೈಟ್ ಎನರ್ಜಿ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಕೆಮಿಕಲ್ ಎನರ್ಜಿ ವಿಚ್ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಫುಡ್ ಗ್ಲೂಕೋಸ್. ಸೊ ವೆರಿ ಸಿಂಪಲ್. ಎಕ್ಸಾಂಪಲ್ ಫಾರ್ ಫೋಟೋಟ್ರೋಫಿಕ್ ಬ್ಯಾಕ್ಟೀರಿಯಾ ಆರ್ ಸಯನೋ ಬ್ಯಾಕ್ಟೀರಿಯಾ ಲೈಕ್ ನೋಸ್ಟಾಕ್. ಫೋಟೋ ಸಯನೋ ಬ್ಯಾಕ್ಟೀರಿಯಾ ವಿಚ್ ಆರ್ ಆಲ್ಸೋ ಕಾಲ್ಡ್ ಬ್ಲೂ ಗ್ರೀನ್ ಆಲ್ಗೆ. ಸಯನೋ ಬ್ಯಾಕ್ಟೀರಿಯಾ ಆರ್ ಆಲ್ಸೋ ಕಾಲ್ಡ್ ಬ್ಲೂ ಗ್ರೀನ್ ಆಲ್ಗೆ. ಸೊ ಅವುಗಳೆಲ್ಲ ಫೋಟೋಟ್ರೋಫಿಕ್ ಬ್ಯಾಕ್ಟೀರಿಯಾ. ಎಕ್ಸಾಂಪಲ್ ಕೇಳ್ತಾರೆ, ಗಿವ್ ಎನ್ ಎಕ್ಸಾಂಪಲ್ ಫಾರ್ ಫೋಟೋಟ್ರೋಫಿಕ್ ಬ್ಯಾಕ್ಟೀರಿಯಾ ಅಂತ ಕೇಳಿದ್ರೆ ಯು ಶುಡ್ ರೈಟ್ ಸಯನೋ ಬ್ಯಾಕ್ಟೀರಿಯಾ ಬ್ಲೂ ಗ್ರೀನ್ ಆಲ್ಗೆ. ಓಕೆ, ದೀಸ್ ಕೀಮೋಟ್ರೋಫ್ಸ್ ವಿಲ್ ಗೆಟ್ ದ ಹೈಡ್ರೋಜನ್ ಬೈ ಆಕ್ಸಿಡೈಸಿಂಗ್. ದೇ ಗೆಟ್ ದ ಎನರ್ಜಿ ಬೈ ಆಕ್ಸಿಡೈಸಿಂಗ್ ಸಮ್ ಆಫ್ ದ ಕೆಮಿಕಲ್ಸ್ ಲೈಕ್ ನೈಟ್ರೇಟ್ಸ್, ನೈಟ್ರೈಟ್ಸ್, ಆರ್ ಅಮೋನಿಯಾ. ಓಕೆ, ಸೊ ಆ ಕೀಮೋಟ್ರೋಫ್ಸ್ ವಿಲ್ ಅಬ್ಟೈನ್ ದ ಎನರ್ಜಿ ಬೈ ದ ಆಕ್ಸಿಡೇಷನ್ ಆಫ್ ನೈಟ್ರೇಟ್ಸ್,
nitrides or ammonia. ಇಲ್ಲಿಂದ ಅವುಗಳಿಗೆ ಹೈಡ್ರೋಜನ್ ಸಿಗ್ತದೆ. ಹೈಡ್ರೋಜನ್ ವಿಲ್ ಬಿ ಯೂಸ್ಡ್ ಫಾರ್ ಸಿಂಥೆಸಿಸ್ ಆಫ್ ಫುಡ್. ಹೈಯರ್ ಪ್ಲ್ಯಾಂಟ್ಸ್ನಲ್ಲಿ ವಾಟರ್, ವಾಟರ್ ವಿಲ್ ಗಿವ್ ದ ಹೈಡ್ರೋಜನ್. ಇಲ್ಲಿ ಹಾಗಲ್ಲ, ಇಲ್ಲಿ ಹೈಡ್ರೋಜನ್ ವಿಲ್ ಬಿ ಗಿವನ್ ಬೈ ದೀಸ್ ಡಿಫರೆಂಟ್ ಇನಾರ್ಗ್ಯಾನಿಕ್ ಕೆಮಿಕಲ್ಸ್, ನೈಟ್ರೇಟ್ಸ್, ನೈಟ್ರೈಡ್ಸ್, ಅಮೋನಿಯಾ ಎಕ್ಸೆಟ್ರಾ. ಇಸ್ ದಟ್ ಓಕೆ? ಸೊ ದಿಸ್ ಈಸ್ ದ ಡಿಫರೆನ್ಸ್. ಬೈ ದ ಆಕ್ಸಿಡೇಷನ್ ಆಫ್ ದೀಸ್ ಇನಾರ್ಗ್ಯಾನಿಕ್ ಸಬ್ಸ್ಟ್ರೇಟ್ಸ್, the chemotrophs obtain the hydrogen and will synthesize the food. This by using the light energy produce the food. That is the difference. ನಿಮಗೆ ಇದೆಲ್ಲ ಗೊತ್ತಿರಲಿ, ಈ ಹೆಸರು ಗೊತ್ತಿರಲಿ, ಈ ಎಕ್ಸಾಂಪಲ್ಸ್ ಗೊತ್ತಿರಲಿ. ನೆಕ್ಸ್ಟ್, one of the examples for phototrophs is blue green algae, nothing but one of the blue green algae is nostoc. ನಿಮಗೆ ಒಂದು ಎಕ್ಸಾಂಪಲ್ ಅನ್ನು ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ, ದಟ್ ಈಸ್ ನೋಸ್ಟಾಕ್. ಓಕೆ, ನೋಸ್ಟಾಕ್ ಈಸ್ ಆಲ್ವೇಸ್ ಫೌಂಡ್ ಇನ್ ಸ್ಪೆರಿಕಲ್ ಸ್ಟ್ರಕ್ಚರ್ಸ್ ಇನ್ ದ ವಾಟರ್, ಆನ್ ದ ವಾಟರ್. ನೀವು ಈ ಗದ್ದೆಯಲ್ಲಿ ನೀರು ನಿಂತಾಗ ಆ ನೀರಿನ ಮೇಲೆ ಎಲ್ಲ ಸಣ್ಣ ಸಣ್ಣ ಗ್ರೀನ್ ಬಾಲ್ಗಳು ತೇಲ್ತಾ ಇರ್ತದೆ, ಅದು ಹೆಚ್ಚಾಗಿ ನೋಸ್ಟಾಕ್ ಆಗಿರಲಿಕ್ಕೆ ಅವಕಾಶ ಸಾಧ್ಯತೆ ಉಂಟು. ಹೆಚ್ಚಾಗಿ ಅವುಗಳಿಲ್ಲ, ಬೇರೆ ಆಲ್ಗೆಗಳು ಇರ್ತದೆ ಬಟ್ ಹೆಚ್ಚಾಗಿ ಇದು. ಓಕೆ, ಆ್ಯಂಡ್ ಈಚ್ ನೋಸ್ಟಾಕ್ ಈಸ್ ಎ ಫಿಲಮೆಂಟಸ್ ಬ್ಯಾಕ್ಟೀರಿಯಂ. ಈಚ್ ನೋಸ್ಟಾಕ್ ಈಸ್ ಎ ಫಿಲಮೆಂಟಸ್ ಬ್ಯಾಕ್ಟೀರಿಯಂ. ನೋಡಿ, ದಿಸ್ ಈಸ್ ಎ ಫಿಲಮೆಂಟ್. ನೋಡಿ, ದಿಸ್ ಈಸ್ ಎ ಫಿಲಮೆಂಟ್ ಆಫ್ ನೋಸ್ಟಾಕ್. ಸೊ ದಿಸ್ ಈಸ್ ಫಿಲಮೆಂಟ್ ಆ್ಯಂಡ್ ದಿಸ್ ಈಸ್ ಒನ್ ವೆಜಿಟೇಟಿವ್ ಸೆಲ್. ಆ್ಯಂಡ್ ದ ಎಂಟೈರ್ ಫಿಲಮೆಂಟ್ ಈಸ್ ಕವರ್ಡ್ ಓವರ್ ಬೈ ಮ್ಯೂಸಿಲೇಜಿನಸ್ ಶೀತ್. ಎಂಟೈರ್ ಫಿಲಮೆಂಟ್ ಈಸ್ ಕವರ್ಡ್ ಓವರ್ ಬೈ ಮ್ಯೂಸಿಲೇಜಿನ ಸಶೀತ್. ಹಾಗಾಗಿ ಅದು ಕೈಗೆ ಸಿಕ್ಕುವುದಿಲ್ಲ, ಜಾರ್ತದೆ, ಸ್ಲಿಪರಿ, ಸ್ಲಿಪರಿ ಬಿಕಾಸ್ ಆಫ್ ಮ್ಯೂಸಿಲೇಜಿನ ಶೀತ್. ಆ್ಯಂಡ್ ಸಮ್ ಆಫ್ ದ ಸೆಲ್ಸ್ ಇನ್ ದಿಸ್ ಟ್ರೈಕೋಮ್ ಆರ್ ಇನ್ ದಿಸ್ ಫಿಲಮೆಂಟ್ ಈಸ್ ಹ್ಯಾವಿಂಗ್ ಸಮ್ ಪೆಕ್ಯೂಲಿಯರ್ ಸ್ಟ್ರಕ್ಚರ್. ಹೇಗೆ? ಸಮ್ ಸೆಲ್ಸ್ ಇನ್ ದ ಫಿಲಮೆಂಟ್ will be specialized cells. These specialized cells are called heterocysts. Called heterocyst. So this is a filament of nostoc. It is a filament of nostoc. What is heterocyst? Heterocyst is a specialized cell in the filament of nostoc. What is the function of heterocyst? Heterocyst will help in nitrogen fixation. Heterocyst will help in nitrogen fixation. Andre vatavaranadalliruva nitrogen annu adu heerikondu mannige athava plant ge odagisi kodutade. That is nitrogen fixation. ಅದರ ಆ್ಯಕ್ಚುಲ್ ಡೆಫಿನಿಷನ್ ಬೇರೆ ಉಂಟು, ಈಗ ಕ್ಲಿಷ್ಟು ಸಾಕು, ಮುಂದೆ ಬೇರೆ ಚಾಪ್ಟರಲ್ಲಿ ಬರ್ತದೆ. ಓಕೆ,
ಸೊ ನೈಟ್ರೋಜನ್ ವಾತಾವರಣದಲ್ಲಿರುವಂಥ ನೈಟ್ರೋಜನನ್ನು ಈ ನೋಸ್ಟಾಕ್ ಈ ಹೆಟೆರೋಸಿಸ್ಟ್ ಹೀರಿಕೊಂಡು ಅದನ್ನು ಒಂದು ಮಣ್ಣಿಗೆ ಕೊಡ್ತದೆ, ಇಲ್ಲದಿದ್ದರೆ ಗಿಡಕ್ಕೆ ಕೊಡ್ತದೆ, ಅಥವಾ ಭೂಮಿಯಲ್ಲಿರುವ ನೈಟ್ರೋಜನನ್ನು ಹೀರಿಕೊಂಡು ಅದನ್ನು ಫಿಕ್ಸೇಷನ್ ಮಾಡಿ ಪ್ಲಾಂಟ್ಗೆ ಒದಗಿಸ್ತದೆ. ಹಾಗಾಗಿ ಫಿಲಮೆಂಟಲ್ಲಿ ಇನ್ ಫಿಲಮೆಂಟ್ ದೇರ್ ಈಸ್ ಚೈನ್ ಆಫ್ ಸೆಲ್ಸ್ ಚೈನ್ ಆಫ್ ಸೆಲ್ಸ್ ಒಂದು ಸೆಲ್ಗೆ ಇನ್ನೊಂದು ಸೆಲ್ ಜಾಯಿಂಟ್ ಆಗ್ತಾ ಹೋಗಿ ಅದು ಇಡೀ ಒಂದು ಚೈನನ್ನು ಫಾರ್ಮೇಷನ್ ಮಾಡ್ತದೆ. ಓಕೆ, ಅದು ಎಷ್ಟು ಉದ್ದ ಬೇಕಾದ್ರೂ ಇರ್ಬೋದು, ಒಂದು ಚೈನಲ್ಲಿ ನಂಬರ್ ಆಫ್ ಸೆಲ್ಸ್ ಎಷ್ಟು ಬೇಕಾದ್ರೂ ಇರ್ಬೋದು, ಡಿಪೆಂಡ್ಸ್ ರೈಟ್. ಆಮೇಲೆ ಇದರಲ್ಲಿ ಒಂದು ಸೆಲ್ನಲ್ಲಿ ದೇರ್ ವಿಲ್ ಬಿ ಹೆಟೆರೋಸಿಸ್ ವಿಚ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಫಿಕ್ಸೇಷನ್ ಆಫ್ ನೈಟ್ರೋಜನ್. ಹಾಗಾದ್ರಿಂದ ದಿಸ್ ಫಿನೋಸ್ಟಾಕ್ ಆರ್ ಸಯನೋಬ್ಯಾಕ್ಟೀರಿಯಾ ಆರ್ ದ ವೆರಿ ಇಂಪಾರ್ಟೆಂಟ್ ಫೋಟೋಸಿಂಥೆಟಿಕ್ ಬ್ಯಾಕ್ಟೀರಿಯಾ ಆರ್ ಫೋಟೋಸಿಂಥೆಟಿಕ್ ಆಲ್ಗೆ, ಐ ಮೀನ್ ಫೋಟೋಸಿಂಥೆಟಿಕ್ ಆಟೋಟ್ರೋಫ್ಸ್ ಅಥವಾ ಫೋಟೋಸಿಂಥೆಟಿಕ್ ಯು ಬ್ಯಾಕ್ಟೀರಿಯಾ ವಿಚ್ ಪ್ಲೇ ಅನ್ ಇಂಪಾರ್ಟೆಂಟ್ ರೋಲ್. ಅದು ತುಂಬ ಬೇರೆ ಬೇರೆ ಪ್ಲ್ಯಾಂಟ್ಗಳ ರೂಟ್ನಲ್ಲಿ ಸಾಯಿಲ್ನಲ್ಲಿ ಎಲ್ಲ ಬದುಕುತ್ತದೆ. ಅದು ವಿಟ್ ವಿಲ್ ಹೆಲ್ಪ್ ಇನ್ ದ ನೈಟ್ರೋಜನ್ ಫಿಕ್ಸೇಷನ್. ಕಮಿಂಗ್ ಟು ಹೆಟೆರೋಟ್ರೋಫ್ಸ್, ಹೆಟೆರೋಟ್ರೋಫ್ಸ್ ಅಂದ್ರೆ ಏನರ್ಥ? ಪರಾವಲಂಬಿ ಜೀವಿಗಳು, ಪರಾವಲಂಬಿ ಬ್ಯಾಕ್ಟೀರಿಯಾಗಳು. ಯಾಕೆ ಹೆಟೆರೋಟ್ರೋಫ್ ಅಂತಂದರೆ ದೇ ಕೆನಾಟ್ ಸಿಂಥೆಸೈಸ್ ದೇರ್ ಓನ್ ಫುಡ್, ಅವುಗಳಿಗೆ ಅವುಗಳ ಸ್ವಂತ ಆಹಾರವನ್ನು ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ, ಯಾಕಂದರೆ ಕ್ಲೋರೋಫಿಲ್ಸ್ ಇಲ್ಲ, ಪಿಗ್ಮೆಂಟ್ಸ್ ಆರ್ ನಾಟ್ ದೇರ್, ಸೊ ದೇ ಕೆನಾಟ್ ಸಿಂಥೆಸೈಸ್ ದೇರ್ ಓನ್ ಫುಡ್. ಸೊ ದೇ ಡಿಪೆಂಡ್ ಫಾರ್ ಫುಡ್ ಆನ್ ಅದರ್ಸ್, ಬೇರೆಯವರು ಮಾಡಿಟ್ಟ ಆಹಾರವನ್ನು ತಾನು ತಿನ್ನೋದು. ದ್ಯಾಟ್ ಇಸ್ ವೈ ದೇ ಆರ್ ಕಾಲ್ಡ್ ಹೆಟೆರೋಟ್ರೋಫ್ಸ್. ವಿ ಹ್ಯಾವ್ ಪ್ಲೆಂಟಿ ಆಫ್ ಹೆಟೆರೋಟ್ರೋಫ್ಸ್ ಇನ್ ದ ನೇಚರ್ ಆ್ಯಂಡ್ ದೇ ಈವನ್ ಹೆಲ್ಪ್ ಇನ್ ಡಿಕಾಂಪೋಸಿಷನ್ ಲೈಕ್ ಪ್ರಾಸೆಸಸ್. ಈಗ ಉದಾಹರಣೆಗೆ ದ ಏನೋ ಡಿಕಾಂಪೋಸಿಷನ್ಗೆ ಇದು ಹೆಲ್ಪ್ ಮಾಡ್ತದೆ, ರಿಸೈಕ್ಲಿಂಗ್ಗೆ ಹೆಲ್ಪ್ ಮಾಡ್ತದೆ. ಈಗ ಡಿಕಾಂಪೋಸರ್ಸ್ ಅಂತಲೇ ಉಂಟು, ಸ್ಯಾಪ್ರೋಫೈಟ್ಸ್ ಅಂತಲೇ ಉಂಟು, ದೇ ವಿಲ್ ಹೆಲ್ಪ್ ಇನ್ ದ ಡಿಕಾಂಪೋಸಿಷನ್ ಆಫ್ ಡೆಡ್ ಆ್ಯಂಡ್ ಡಿಕೇಯಿಂಗ್ ಮ್ಯಾಟರ್. ನೆಕ್ಸ್ಟ್ ಯೂಸಸ್ ಆಫ್ ಬ್ಯಾಕ್ಟೀರಿಯಾ. ಯೂಸಸ್ ಆಫ್ ಬ್ಯಾಕ್ಟೀರಿಯಾ, ವಾಟ್ ಆರ್ ದ ಅಪ್ಲಿಕೇಶನ್ಸ್ ಆಫ್ ಬ್ಯಾಕ್ಟೀರಿಯಾ, ಇನ್ ವಾಟ್ ವೇ ದೇ ಆರ್ ಯೂಸ್ಡ್? ದೇ ಹ್ಯಾವ್ ಲಾಟ್ಸ್ ಆಫ್ ಅಪ್ಲಿಕೇಶನ್ಸ್. ಒನ್, ಇನ್ ದ ಪ್ರಾಸೆಸ್ ಆಫ್ ಕರ್ಡ್ಲಿಂಗ್, ಇನ್ ಕರ್ಡ್ಲಿಂಗ್ ಪ್ರಾಸೆಸ್. ಏನು ಕರ್ಡ್ಲಿಂಗ್ ಪ್ರಾಸೆಸ್ ಅಂದರೆ ಹಾಲನ್ನು ಮೊಸರನ್ನಾಗಿಸುವ ಪ್ರಕ್ರಿಯೆ ಈಸ್ ಕಾಲ್ಡ್ ಕರ್ಡ್ಲಿಂಗ್. ನೀವು ಹಾಲಿಗೆ ಹೆಪ್ಪು ಹಾಕ್ತೀರಿ ಅಲ್ವಾ, ಈ ಹೆಪ್ಪು ಈಸ್ ವಾಟ್? ಆ ಹೆಪ್ಪು ಈಸ್ ನಥಿಂಗ್ ಬಟ್ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ, ಲ್ಯಾಬ್ ಅಂತ ಹೇಳ್ತೇವೆ ಅದನ್ನು, ಅಥವಾ ಲ್ಯಾಕ್ಟೋಬ್ಯಾಸಿಲ್ಲಸ್ ಬ್ಯಾಕ್ಟೀರಿಯಲ್ಸ್, ಇದು ಲ್ಯಾಕ್ಟೋಬ್ಯಾಸಿಲ್ಲಸ್ ಗ್ರೂಪ್ ಆಫ್ ಬ್ಯಾಕ್ಟೀರಿಯಾ ಇಸ್ಕೊಂಡು ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾವನ್ನು ನೀವು ಹಾಕೋದು ಹಾಲಿಗೆ, ಮರು ದಿವಸ ಆಗುವಾಗ ಅದು ಮೊಸರಾಗಿರ್ತದೆ. ದ್ಯಾಟ್ ಈಸ್ ಬಿಕಾಸ್ ಆಫ್ ದ ಆಕ್ಟಿವಿಟಿ ಆಫ್ ದೀಸ್ ಬ್ಯಾಕ್ಟೀರಿಯಾ ಫರ್ಮೆಂಟೇಷನ್. ಓಕೆ, ಸೊ ಕರ್ಡ್ಲಿಂಗ್ ಆಗಿರ್ತದೆ. ಆಮೇಲೆ ದೇ ಆರ್ ಯೂಸ್ಡ್ ಇನ್ ದ ಎಕ್ಸ್ಟ್ರಾಕ್ಷನ್ ಆಫ್ ಆಂಟಿಬಯೋಟಿಕ್ಸ್. ದೇ ಆರ್ ಯೂಸ್ಡ್ ಇನ್ ದ ಎಕ್ಸ್ಟ್ರಾಕ್ಷನ್ ಆಫ್ ಆಂಟಿಬಯೋಟಿಕ್ಸ್. ಏನು ಆಂಟಿಬಯೋಟಿಕ್ಸ್ ಇದೆ, ವಾಟ್ ಆರ್ ಆಂಟಿಬಯೋಟಿಕ್ಸ್? ಆಂಟಿಬಯೋಟಿಕ್ಸ್ ಆರ್ ಎ ಗ್ರೂಪ್ ಆಫ್ ಕೆಮಿಕಲ್ಸ್ ವಿಚ್ ಆರ್ ಯೂಸ್ಡ್ ಆಸ್ ಮೆಡಿಸಿನ್ಸ್ ವಿಚ್ ವಿಲ್ ಕಿಲ್ ದ ಡಿಸೀಸ್ ಕಾಸಿಂಗ್ ಆರ್ಗ್ಯಾನಿಸಮ್ಸ್. ನಮಗೆ ಜ್ವರ ಬಂದರೆ ಅಥವಾ ಗಾಯ ಆದರೆ ಅಥವಾ ಇನ್ನು ಬೇರೆ ಬೇರೆ ಡಿಸೀಸಸ್ಗಳಿಗೆ ನಮಗೆ ಕೆಲವು ಮೆಡಿಸಿನ್ ಒಟ್ಟಿಗೆ ಆ್ಯಂಟಿಬಯೋಟಿಕ್ಸ್ ಕೂಡ ಕೊಡ್ತಾರೆ ಡಾಕ್ಟರ್ ಅಲ್ವಾ. ಯಾಕೆ ಕೊಡ್ತಾರೆ ಅಂತಂದರೆ ನಮ್ಮ ಒಳಗೆ ಬೇಡದೇ ಇರುವ ಕೆಲವು ಜೀವಿಗಳು ಬೆಳೆದ್ರೆ ಬದುಕಿದರೆ ಅದನ್ನು ಕೊಲ್ಲಲಿಕ್ಕೆ ಬೇಕಾಗಿ ಆವಾಗ ನಮ್ಮ ರೋಗ ವಾಸಿ ಆಗ್ತದೆ. ಅದಕ್ಕೆ ಬೇಕಾಗಿ ಆ್ಯಂಟಿಬಯೋಟಿಕ್ಸ್ ಆರ್ ಗಿವನ್. ಮೆಜಾರಿಟಿ ಆಫ್ ದ ಆ್ಯಂಟಿಬಯೋಟಿಕ್ಸ್ ಆರ್ ಅಬ್ಟೇನ್ಡ್ ಫ್ರಮ್ ಬ್ಯಾಕ್ಟೀರಿಯಾ. ದೇರ್ ಆರ್ ಮೆನಿ ಸ್ಪೀಷೀಸ್ ಆಫ್ ಬ್ಯಾಕ್ಟೀರಿಯಾ ವಿಚ್ ಪ್ರೊವೈಡ್ ದ ಆ್ಯಂಟಿಬಯೋಟಿಕ್ಸ್. ದೇ ಆಲ್ಸೋ ಹೆಲ್ಪ್ ಇನ್ ನೈಟ್ರೋಜನ್ ಫಿಕ್ಸೇಷನ್, ದಸ್ ಇನ್ಕ್ರೀಸ್ ದ ಸಾಯಿಲ್ ಫರ್ಟಿಲಿಟಿ. ದ
they fix the nitrogen in the soil, that is how soil fertility is increased. ಭೂಮಿಯಲ್ಲಿ ಮಣ್ಣಿನಲ್ಲಿ ಸಾರಜನಕವನ್ನು ಫಿಕ್ಸ್ ಮಾಡಿ ಆ ಮೂಲಕವಾಗಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತದೆ. ಎಷ್ಟೋ ಪ್ಲ್ಯಾಂಟ್ಗಳ ರೂಟ್ನಲ್ಲಿ ಸೈನೋಬ್ಯಾಕ್ಟೀರಿಯಾ ಇರ್ತದೆ, ಸೊ ಅದರಲ್ಲಿ ಹೆಟಿರೋಸಿಸ್ಟ್ ಉಂಟು. ಅವುಗಳೇನು ಮಾಡ್ತದೆ, ದೇ ವಿಲ್ ಫಿಕ್ಸ್ ನೈಟ್ರೋಜನ್, ಅದರಿಂದಾಗಿ ಸಾಯಿಲ್ ಫರ್ಟಿಲಿಟಿ ವಿಲ್ ಬಿ ಎನ್ಹ್ಯಾನ್ಸ್ಡ್, ಸೊ ನಮಗೆ ಬೆಳೆ ಬೆಳೀಲಿಕ್ಕೆ ಸುಲಭ ಆಗ್ತದೆ. ಸೊ ದೀಸ್ ಆರ್ ದ ತ್ರೀ ಮೇಜರ್ ಅಪ್ಲಿಕೇಶನ್ಸ್ ಆಫ್ ಬ್ಯಾಕ್ಟೀರಿಯಾ, ಯೂಸಸ್ ಆಫ್ ಬ್ಯಾಕ್ಟೀರಿಯಾ. ಮೂರು ಮಾರ್ಕಿಗೆ ಅಥವಾ ಒಂದು ಮಾರ್ಕಿಗೆ ಅಥವಾ ಎರಡು ಮಾರ್ಕಿಗೆ ಕೇಳ್ಬೋದು, ಗೊತ್ತಿರಲಿ ನಿಮಗೆ. ಒಂದು ಮಾರ್ಕಿಗೆ ಕೇಳಿದ್ರೆ ಒಂದು ಬರೆಯೋದು, ಎರಡು ಮಾರ್ಕಿಗೆ ಕೇಳಿದ್ರೆ ಎರಡು ಬರೆಯೋದು, ಮೂರು ಮಾರ್ಕಿಗೆ ಕೇಳಿದ್ರೆ ಮೂರು ಬರೀಬೇಕು. ಓಕೆ, ನೆಕ್ಸ್ಟ್ ದ ಹಾರ್ಮ್ಸ್ ಆಫ್ ಬ್ಯಾಕ್ಟೀರಿಯಾ, ಅದರಿಂದ ಆಗುವ ಉಪದ್ರವಗಳೇನು? ಅಂತಂದರೆ ದೇ ಹ್ಯಾವ್ ಲಾಟ್ಸ್, ದೇ ಕಾಸ್ ಲಾಟ್ಸ್ ಆಫ್ ಡ್ಯಾಮೇಜಸ್, ಸೊ ದೇ ಕಾಸ್ ಡಿಸೀಸಸ್, ದೇ ಕಾಸ್ ಡಿಸೀಸಸ್ ಟು ಹ್ಯೂಮನ್ಸ್ ಆಸ್ ವೆಲ್ ಆಸ್ ಟು ಕ್ರಾಪ್ಸ್. ಬೆಳೆಗಳಿಗೂ ತೊಂದರೆ ಕೊಡ್ತದೆ, ಮನುಷ್ಯರಿಗೂ ತೊಂದರೆ ಕೊಡ್ತದೆ. ಫಾರ್ ಎಕ್ಸಾಂಪಲ್, ದೇರ್ ಆರ್ ಮೆನಿ ಡಿಸೀಸಸ್ ವಿಚ್ ಆರ್ ಕಾಸ್ಡ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ಸ್, ಲೈಕ್ ದ ಟ್ಯೂಬರ್ಕ್ಯುಲೋಸಿಸ್, ಟೆಟನಸ್, ಕಾಲೆರಾ, ಟೈಫಾಯ್ಡ್, ಎಕ್ಸೆಟ್ರಾ, ಇದೆಲ್ಲ ಆರ್ ಕಾಸ್ಡ್ ಬೈ ಬ್ಯಾಕ್ಟೀರಿಯಾ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ಸ್. ಇನ್ ಕೇಸ್ ಆಫ್ ಕ್ರಾಪ್ಸ್, ಅಗ್ರಿಕಲ್ಚರಲ್ ಕ್ರಾಪ್ಸ್ನಲ್ಲಿ ತುಂಬ ಉಂಟು ಡಿಸೀಸಸ್ಗಳು, ಆದರೆ ನಮಗೆ ಒಂದೇ ಕೊಟ್ಟಿದ್ದಾರೆ, ದಟ್ ಈಸ್ ಸಿಟ್ರಸ್ ಕ್ಯಾಂಕರ್. ಸಿಟ್ರಸ್ ಕ್ಯಾಂಕರ್ ಡಿಸೀಸ್, ಒಂದು ಲಿಂಬೆ ಹಣ್ಣು, ನೀವು ಲಿಂಬೆ ಹಣ್ಣು ನೋಡಿದ್ದೀರಲ್ವಾ, ಲಿಂಬೆ ಹಣ್ಣು, ಲಿಂಬೆ ಹಣ್ಣಿನ ಚರ್ಮದ ಮೇಲೆ, ಎಪಿಕಾರ್ಪ್ನ ಮೇಲೆ ಅಲ್ಲಲ್ಲಿ ಹೀಗೆ ಬ್ರೌನ್ ಕಲರ್ಡ್ ಹೀಗೆ ಪ್ಯಾಚ್ ಇರ್ತದೆ, ಹೀಗೆ ಪ್ಯಾಚ್ ಇರ್ತದೆ. ಕೆಲವು ಸಲ ಅದು ಹೆಚ್ಚಾದರೆ ಅದರಿಂದ ನೀರೆಲ್ಲ ಹೊರಗೆ ಬರ್ತಾ ಇರ್ತದೆ. ಸೊ ದಿಸ್ ಈಸ್ ಕಾಲ್ಡ್ ಕ್ಯಾಂಕರ್. ಸೊ ದೇರ್ ವಿಲ್ ದೇರ್ ಆರ್ ಮೆನಿ ಕ್ಯಾಂಕರ್ಸ್ ಆನ್ ದ ಸಿಟ್ರಸ್ ಎಪಿಕಾರ್, ಆ್ಯಂಡ್ ದ್ಯಾಟ್ ಈಸ್ ಕಾಸ್ಡ್ ಬೈ ಬ್ಯಾಕ್ಟೀರಿಯಾ, ಕ್ಸಾಂಥೋಮೊನಾಸ್ ಟ್ರೈ ಅಂತ ಹೇಳ್ತೇವೆ. ಹೀಗೆ ವೇರಿಯಸ್ bacterial species will cause various diseases in case of humans and in case of crops, thus they cause big damage to the plants, of course even to the human life also. Next, reproduction in bacteria, how the bacteria reproduce, reproduction in bacteria, they carry show all the three types, that is vegetative reproduction, asexual reproduction and sexual reproduction. All the three will be shown. Vegetative reproduction is normally by cell division. Cell division. ಏನದು cell division ಅಂದರೆ, ಒಂದು cell ಹೀಗಿರ್ತದೆ, this is the parental cell. It undergoes cell division and produces two cells like this. This is cell division. ಒಂದಿದ್ದದ್ದು ಎರಡಾಗ. So very common process. Asexual reproduction occurs by the production of spores particularly during the unfavorable conditions. Particularly during unfavorable conditions andre ವಾತಾವರಣ ನಮ್ಮ ಬದುಕಿಗೆ ಪೂರಕವಾಗಿರದೇ ಇದ್ದಾಗ, ಬ್ಯಾಕ್ಟೀರಿಯಾಗಳಿಗೆ ಬದುಕಲಿಕ್ಕೆ
ಪೂರಕವಾದಂತಹ ವಾತಾವರಣ ಇಲ್ಲದೇ ಇದ್ದಾಗ ಬ್ಯಾಕ್ಟೀರಿಯಾ ವಿಲ್ ಪ್ರೊಡ್ಯೂಸ್ ಸಮಥಿಂಗ್ ಕಾಲ್ಡ್ ಸ್ಪೋರ್ಸ್. ಅದು ಇನ್ನೂ ಸ್ಪಷ್ಟವಾಗಿ ಹೇಳಬೇಕಿದ್ರೆ ದೇ ಆರ್ ಎಂಡೋಸ್ಪೋರ್ಸ್. ಓಕೆ, ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಎಂಡೋಸ್ಪೋರ್ಸ್. ಸೊ ಎಂಡೋಸ್ಪೋರ್ ಆಗ್ತದೆ. ಎಂಡೋಸ್ಪೋರ್ ಅಂತಂದರೆ ಅದು ಸೆಲ್ ಹೀಗೆ ಆಗಿ ಅದರ ಸುತ್ತ ಒಂದು ಥಿಕ್ ಥಿಕ್ ವಾಲ್ ಕ್ರಿಯೇಟ್ ಆಗ್ತದೆ, ಇಲ್ಲಿ ಒಳಗೆ ಫುಡ್ ಇರ್ತದೆ. ಸೊ ಸುಮ್ಮನೆ ದೇ ವಿಲ್ ಬಿ ಇನ್ ರೆಸ್ಟಿಂಗ್ ಕಂಡೀಷನ್ ಟಿಲ್ ದ ಕಂಡೀಷನ್ಸ್ ಬಿಕಮ್ ಆಲ್ ರೈಟ್. ಸೊ ಜಸ್ಟ್ ಟು ಓವರ್ಕಮ್ ದ ಅನ್ಫೇವರೇಬಲ್ ಕಂಡೀಷನ್ಸ್ ದ ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಎಸೆಕ್ಷುವಲ್ ಸ್ಪೋರ್ಸ್ ಜಸ್ಟ್ ಟು ಲಿವ್. ಆಮೇಲೆ ವಾತಾವರಣ ಸರಿಯಾದಾಗ ಅದು ಸರಿಯಾಗ್ತದೆ. ನೆಕ್ಸ್ಟ್, ಸೆಕ್ಷುವಲ್ ರೀಪ್ರೊಡಕ್ಷನ್ ಆ್ಯಕ್ಚುಲಿ ಈಸ್ ನಾಟ್ ದೇರ್. ನಿಜವಾಗಿ ಆದರೆ ಬ್ಯಾಕ್ಟೀರಿಯಾಗಳಲ್ಲಿ ಸೆಕ್ಷುವಲ್ ರೀಪ್ರೊಡಕ್ಷನ್ ಇಲ್ಲ, ಯಾಕಂದರೆ ಅಲ್ಲಿ ಸೆಕ್ಸ್ ಆರ್ಗನ್ಸ್ ಇಲ್ಲ. ಹೈಯರ್ ಆರ್ಗ್ಯಾನಿಸಮ್ಸ್ನಲ್ಲಿ, ಪ್ಲಾಂಟ್ಸ್ ಆ್ಯನಿಮಲ್ಸ್ನಲ್ಲಿರುವ ಹಾಗೆ ಬ್ಯಾಕ್ಟೀರಿಯಾ ಡು ನಾಟ್ ಹ್ಯಾವ್ ಸೆಕ್ಸ್ ಆರ್ಗನ್ಸ್. ಆದರೆ ಸೆಕ್ಷುವಲ್ ಕೈಂಡ್ ಆಫ್ ರೀಪ್ರೊಡಕ್ಷನ್ ಅಕ್ಕರ್ಸ್ ಇನ್ ಬ್ಯಾಕ್ಟೀರಿಯಾ. ಸೆಕ್ಷುವಲ್ನ ಹಾಗೆ, ಬಟ್ ಆ್ಯಕ್ಚುಯಲ್ ಸೆಕ್ಷುವಲ್ ಅಲ್ಲ. ಆ್ಯಕ್ಚುಲಿ ಸೆಕ್ಷುವಲ್ ರೀಪ್ರೊಡಕ್ಷನಲ್ಲಿ ಏನಾಗುದು, ವಾಟ್ ಆ್ಯಕ್ಚುಲಿ ಹ್ಯಾಪನ್ಸ್ ಇನ್ ಎ ಸೆಕ್ಷುವಲ್ ರೀಪ್ರೊಡಕ್ಷನ್, ಇಟ್ ಈಸ್ ಆ್ಯಕ್ಚುಲಿ ದ ಟ್ರಾನ್ಸ್ಫರ್ ಆಫ್ ಜೆನೆಟಿಕ್ ಮೆಟೀರಿಯಲ್. ಇಟ್ ಈಸ್ ಆ್ಯಕ್ಚುವಲಿ ದ ಟ್ರಾನ್ಸ್ಫರ್ ಆಫ್ ಜೆನೆಟಿಕ್ ಮೆಟೀರಿಯಲ್. ಅಂದರೆ ಅರ್ಥ ಏನು, ಡ್ಯೂರಿಂಗ್ ಸೆಕ್ಷುವಲ್ ರೀಪ್ರೊಡಕ್ಷುವಲ್ ಕೈಂಡ್ ಆಫ್ ರೀಪ್ರೊಡಕ್ಷನ್ ಇನ್ ಕೇಸ್ ಆಫ್ ಬ್ಯಾಕ್ಟೀರಿಯಾ, ದ ಟೂ ಸೆಲ್ಸ್ ಕಮ್ ಟುಗೆದರ್ ಆ್ಯಂಡ್ ದೇ ಡೆವಲಪ್ ಎ ಬ್ರಿಡ್ಜ್ ಬಿಟ್ವೀನ್ ಈಚ್ ಅದರ್ ಆ್ಯಂಡ್ ಫ್ರಮ್ ಒನ್ ಸೆಲ್ ದ ಡಿ ಎನ್ ಎ ಇಸ್ ಟ್ರಾನ್ಸ್ಫರ್ಡ್ ಟು ದ ಅದರ್ ಸೆಲ್. ಓಕೆ, ಡಿ ಎನ್ ಎ ಇಸ್ ಟ್ರಾನ್ಸ್ಫರ್ಡ್ ಟು ದ ಅದರ್ ಸೆಲ್, ಅಷ್ಟೇ ಆಗೋದು, ಬೇರೆ ಏನಲ್ಲ. ಈಗ ಹೈಯರ್ ಆರ್ಗ್ಯಾನ್ ಪ್ಲಾಂಟ್ಸಲ್ಲಿರ್ಬೋದು, ನಮ್ಮಲ್ಲಿರ್ಬೋದು, ನಮ್ಮಲ್ಲಿ ಸಹ ಸೆಕ್ಷುವಲ್ ರೀಪ್ರೊಡಕ್ಷನ್ಲ್ಲಿ ಆಗೋದೇನು, ಆ್ಯಕ್ಚುಲಿ ದ ಟ್ರಾನ್ಸ್ಫರ್ ಆಫ್ ಜೆನೆಟಿಕ್ ಮೆಟೀರಿಯಲ್ ಫ್ರಮ್ ಮೇಲ್ ಟು ಫಿಮೇಲ್, ಅದೇ ಆಗೋದು. ಸಿಮಿಲರ್ ಕೈಂಡ್ ಆಫ್ ಥಿಂಗ್ಸ್ ಹ್ಯಾಪನ್ ಇನ್ ಬ್ಯಾಕ್ಟೀರಿಯಾ. ಸೊ ಇಟ್ ಈಸ್ ಕನ್ಸಿಡರ್ಡ್ ಆ್ಯಸ್ ಸೆಕ್ಷುವಲ್ ಮೋಡ್ ಆಫ್ ರೀಪ್ರೊಡಕ್ಷನ್, ಬಟ್ ಆ್ಯಕ್ಚುಲಿ ನಾಟ್ ಸೆಕ್ಷುವಲ್ ರೀಪ್ರೊಡಕ್ಷನ್. ನೆಕ್ಸ್ಟ್, ಇಲ್ಲಿಗೆ ಬ್ಯಾಕ್ಟೀರಿಯಾದ ಸ್ಟಡಿ ಮುಗಿಯಿತು. ದಟ್ ಈಸ್ ದ ಎಂಡ್ ಆಫ್ ದ ಸ್ಟಡೀಸ್ ಆನ್ ಬ್ಯಾಕ್ಟೀರಿಯಾ. ಆ್ಯಂಡ್ ವಿ ಹ್ಯಾವ್ ಎ ಸ್ಮಾಲ್ ಗ್ರೂಪ್ ಆಫ್ ಆರ್ಗ್ಯಾನಿಸಮ್ಸ್ ಇನ್ ಕಿಂಗ್ಡಮ್ ಮೊನೇರಾ ಆ್ಯಂಡ್ ದೇ ಆರ್ ಕಾಲ್ಡ್ ಮೈಕೋಪ್ಲಾಸ್ಮಾ. ಮೈಕೋಪ್ಲಾಸ್ಮಾ, ವಾಟ್ ಆರ್ ಮೈಕೋಪ್ಲಾಸ್ಮಾ? ಮೈಕೋಪ್ಲಾಸ್ಮಾ ಆರ್ ಪ್ರೊಕ್ಯಾರಿಯೋಟ್ಸ್ that do not have cell wall, which live in anoxygenic conditions. ಇದು ಮೂರು ಮೇಜರ್ ಕ್ಯಾರೆಕ್ಟರ್ ಆಫ್ ಎ ಮೈಕೋಪ್ಲಾಸ್ಮಾ. ನೋಡಿ, ಮಾಮೂಲಿ ಬ್ಯಾಕ್ಟೀರಿಯಲ್ ಸೆಲ್ಗೆ ಸೆಲ್ ವಾಲ್ ಉಂಟು, ಸೆಲ್ ವಾಲ್ನ ಒಳಗಡೆ ಪ್ಲಾಸ್ಮಾ ಮೆಂಬ್ರೇನ್ ಉಂಟು. ಹೀಗೆ ದೇರ್ ಇಸ್ ಪ್ಲಾಸ್ಮಾ ಮೆಂಬ್ರೇನ್ ವಿತ್ ಇನ್ ದ ಸೆಲ್ ವಾಲ್. ಸೊ ಮೈಕೋಪ್ಲಾಸ್ಮಾಗಳಲ್ಲಿ ದೇರ್ ಇಸ್ ನೋ ಸೆಲ್ ವಾಲ್, ದೇರ್ ಇಸ್ ಓನ್ಲಿ ಪ್ಲಾಸ್ಮಾ ಮೆಂಬ್ರೇನ್. ಆ್ಯಂಡ್ ದೇ ಡು ನಾಟ್ ಲಿವ್ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್, ದೇ ಡೋಂಟ್ ಲೈಕ್ ಆಕ್ಸಿಜನ್. ಸೊ ಆಕ್ಸಿಜನ್ ಇಲ್ಲದೇ ಇರೋ ಜಾಗದಲ್ಲಿ ಮಾತ್ರ ಬೆಳೆಯುವಂಥದ್ದು. ಆ್ಯಂಡ್ ದೇ ಆರ್ ಅಲ್ಟ್ರಾ ಮೈಕ್ರೋಸ್ಕೋಪಿಕ್. ದೇ ಆರ್ ಅಲ್ಟ್ರಾ ಮೈಕ್ರೋಸ್ಕೋಪಿಕ್ ಅಂದರೆ ಸ್ಮಾಲೆಸ್ಟ್, ಸ್ಮಾಲರ್ ದ್ಯಾನ್ ಬ್ಯಾಕ್ಟೀರಿಯಾ. ಹಾಗಾಗಿ ಈ ಪ್ರಪಂಚದಲ್ಲಿ ಅತ್ಯಂತ ಸೂಕ್ಷ್ಮ ಜೀವಿಗಳು ಯಾವುದು ಅಂತ ಕೇಳಿದ್ರೆ ಏನು ಹೇಳಬೇಕು? ಮೈಕೋಪ್ಲಾಸ್ಮಾ. ದ ಮೋಸ್ಟ್ ಸ್ಮಾಲ್ ಆರ್ಗ್ಯಾನಿಸಮ್ಸ್, ದ ಮೋಸ್ಟ್ ಮೈಕ್ರೋಸ್ಕೋಪಿಕ್ ಆರ್ಗ್ಯಾನಿಸಮ್ಸ್ ಆನ್ ದಿಸ್ ಅರ್ತ್ ಆರ್ ಮೈಕೋಪ್ಲಾಸ್ಮಾ. ಸೊ ವಾಟ್ ಈಸ್ ಎ ಮೈಕೋಪ್ಲಾಸ್ಮಾ? ಮೈಕೋಪ್ಲಾಸ್ಮಾ ಈಸ್ ಎನ್ ಅಲ್ಟ್ರಾ ಮೈಕ್ರೋಸ್ಕೋಪಿಕ್ ಪ್ರೊಕ್ಯಾರಿಯೋಟ್ ದಟ್ ಡಸಂಟ್ ಹ್ಯಾವ್ ಸೆಲ್ ವಾಲ್, ದಟ್ ಲಿವ್ಸ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಅಂತ ಹೇಳ್ತಾರೆ. ಆ್ಯಂಡ್ ದೇ ಕಾಸ್ ಮೆನಿ ಡಿಸೀಸಸ್, ನೋಟ್ ಇಟ್ ಇನ್ ಹ್ಯೂಮನ್ಸ್ ಆ್ಯಂಡ್ ಇನ್ ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸ್, ದೇ ಕಾಸ್ ವೇರಿಯಸ್ ಟೈಪ್ಸ್ ಆಫ್ ಡಿಸೀಸಸ್. ಇಸ್ ದಟ್ ಓಕೆ? ಸೊ ದಿಸ್ ಈಸ್ ಸಮಥಿಂಗ್ ಅಬೌಟ್ ದ
ಕಿಂಗ್ಡಮ್ ಮೊನೆರ ಉಳಿದದಲ್ಲ, ನಾನು ಚಾಪ್ಟರ್ ಮುಗಿಲಿಲ್ಲ ಇನ್ನು ಸಹ. ಕ್ಯಾಚ್ ಒಂದು ಕಿಂಗ್ಡಮ್ ಮಾತ್ರ ಮುಗಿದದ್ದು, ಮೊನೆರ ಮಾತ್ರ, ಬ್ಯಾಕ್ಟೀರಿಯಾ ಆ್ಯಂಡ್ ಮೈಕೋಪ್ಲಾಸ್ಮ ಎರಡೇ ಮುಗಿದದ್ದು. ಇಸ್ ದಟ್ ಓಕೆ? ಸೊ ಅದರ್ ಥಿಂಗ್ಸ್ ವಿಲ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಸೆಷನ್. ಇಸ್ ದಟ್ ಫೈನ್? ಥ್ಯಾಂಕ್ ಯು ವೆರಿ ಮಚ್.